ಯಕ್ಷ ದಿಗ್ಗಜರ ಬದುಕಿನ ಕತೆ ಕಲಾವಿದರ ಜೊತೆ ಮಾತುಕತೆ ಯಕ್ಷೋತ್ಸವ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶುಭಾಶಯ. ಇವತ್ತು ಯಕ್ಷೋತ್ಸವ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇರುವಂತಹ ಅತಿಥಿ ಸುಬ್ಬು ಸಾಂಟ್ಯಾರ್, ಯಕ್ಷಗಾನ ಕಲಾವಿದರು. 5 ವರ್ಷಗಳಿಂದ ಬೇರೆ ಬೇರೆ ಮೇಳಗಳಲ್ಲಿ ಒಂದು ಕಲಾ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದಾರೆ. ಅಷ್ಟೇ ಅಲ್ಲ, ಪ್ರತಿಭಾನ್ವಿತ ಕಲಾವಿದರು ಅಂತಲೇ ಹೇಳ್ಬೋದು. ಹಾಸ್ಯ ಇರ್ಬೋದು, ಯಾವುದೇ ರೀತಿಯ ಪಾತ್ರಕ್ಕೂ ಸಹ ಅನಿಸುವಂತಹ ಕಲಾವಿದ ಸುಬ್ಬು ಸಾಂಟ್ಯಾರ್. ಕೇವಲ ಯಕ್ಷಗಾನ ಕಲಾವಿದ ಮಾತ್ರ ಅಲ್ಲ, ಏನು ನಾಟಕಗಳಲ್ಲಿ ಕೂಡ ಒಂದು ಪ್ರತಿಭೆಯನ್ನು ತೋರಿಸಿದ್ದಾರೆ. ಕೇವಲ ನಟನೆ ಮಾತ್ರ ಅಲ್ಲ, ಬರವಣಿಗೆಯಲ್ಲಿ ಕೂಡ ಏನು ಸಾಕಷ್ಟು ಪ್ರತಿಭೆಯನ್ನು ಹೊಂದಿರುವಂತಹ ಯುವ ಕಲಾವಿದ ಸುಬ್ಬು ಸಾಂಟ್ಯಾರ್ ನಮ್ಮ ಜೊತೆ ಇದ್ದಾರೆ. ಸೊ ಯಕ್ಷ ಬದುಕಿನ ಅನುಭವಗಳನ್ನ ನಮ್ಮ ಜೊತೆ ಹಂಚ್ಕೊಳ್ತಾ ಇದ್ದಾರೆ, 5 ವರ್ಷಗಳ ಅನುಭವ. ಸೊ ಹೊಸ ಹೊಸದನ್ನ ಕಲಿತಾ ಇದ್ದಾರೆ, ಅಷ್ಟೇ ಅಲ್ಲ ಇನ್ನಷ್ಟು ಹೊಸತನಗಳನ್ನ ಪ್ರಯೋಗ ಮಾಡಲಿಕ್ಕೆ ಉತ್ಸಾಹ ಇರುವಂತಹ ಯುವಕ ಅಂತ ಹೇಳ್ಬೋದು. ಅವ್ರನ್ನ ಮೊದಲಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ತೆ. ತುಂಬಾ ಸಂತೋಷ ಆಗುತ್ತೆ, 5 ವರ್ಷಗಳು ಯಕ್ಷಗಾನದಲ್ಲಿ ತಾವು ತೊಡಗಿಸಿಕೊಂಡಿದ್ದೀರಿ ಪ್ರೊಫೆಷನಲ್ ಕಲಾವಿದರಾಗಿ. ಆದ್ರೆ ನಿಮ್ಮ ಯಕ್ಷಗಾನದ ಬದುಕು ಶುರುವಾಗಿದ್ದು 8ನೇ ತರಗತಿಯಲ್ಲಿ, ತುಂಬಾ ಸಣ್ಣ ವಯಸ್ಸಲ್ಲಿ ಅಲ್ವಾ? ಹೇಳಿ, ಹೇಗೆ ಆರಂಭ ಆಯ್ತು ಯಕ್ಷಗಾನದ ಬದುಕು? ಮೂಲತಃ ನಮ್ಮದೊಂದು ಬಡ ಕುಟುಂಬ. ನಮ್ಮ ತಂದೆ ಕೂಲಿ ಕಾರ್ಮಿಕರು, ಹಾಗೂ ತಾಯಿ ಬೀಡಿ ಕಟ್ಟುವ ಉದ್ಯೋಗಿ. ಅವರು ತಂದೆ ಯಕ್ಷಗಾನ ಕಲಾವಿದರು, ಹಾಗೆ ರಕ್ತದಲ್ಲೇ ಅದು ಯಕ್ಷಗಾನ ಬಂತು ಅಂತ ಹೇಳ್ಬಹುದು. ಆ ಸಂದರ್ಭ ತಂದೆ ವೇಷ ಹಾಕ್ಲಿಕ್ಕೆ ಹೋಗುವಾಗ ನಾನು ಅವರೊಟ್ಟಿಗೆ ಹೋಗುದು. ಅಂಗನವಾಡಿ 1ನೇ ಕ್ಲಾಸ್ ಅಲ್ಲಿ ಇರುವಾಗ ತಂದೆಗೆ ಕೋಪ ಬರುದು, ಇವ ನನ್ನ ಹಾಗೆ ವೇಷ ಮಾಡ್ತಾನೆ ಇನ್ನು ಬೇಡ ಅಂತ. ಆ ರೀತಿಯಿಂದಲೇ ಆಸಕ್ತಿ ಬಂತು ನನಗೆ. ಬಟ್ ನನಗೆ ಯಕ್ಷಗಾನ ಕಲಿಬೇಕು ಅಂತ ಹೇಳುವಾಗ ಮನೆಯಿಂದ ಕಲಿಸಲಿಲ್ಲ, ಬೇಡ ನನಗೆ ಯಕ್ಷಗಾನ ಒಂದು ಬೇಡ. ಮತ್ತೆ ಕ್ರಮೇಣ ನನಗೆ ಅದು ಹುಚ್ಚು ಜಾಸ್ತಿ ಆಗ್ಲಿಕ್ಕೆ ಶುರು ಆಗುವಾಗ ನಾನು 7ನೇ 6ನೇ ಕ್ಲಾಸ್ ಅಲ್ಲಿ ಇರುವಾಗ ನಮ್ಮ ಊರಿನಲ್ಲಿ ವೆಂಕಟೇಶ ಮಯ್ಯಾರ್ ಅಂತಿದ್ದಾರೆ, ಯಕ್ಷಗಾನದ ಡ್ರೆಸ್ ಮೇಕಪ್ ಎಲ್ಲ ಅವರೇ ಮಾಡುದು. ಅವರ ಮನೆಯಲ್ಲಿ ಉಂಡೆ ಮನೆ ಕೃಷ್ಣ ಭಟ್ ಅಂತೇಳಿ ನನ್ನ ಗುರುಗಳು ಯಕ್ಷಗಾನದ್ದು, ಅವರಿಗೆ ದೇಂತಡ್ಕ ಮೇಳದಲ್ಲಿದ್ದಾರೆ. ಅವರಿಂದ 20 ಜನ ಮಕ್ಕಳು ನಾವು ನಾಟ್ಯ ಕಲಿತೆವು. 2 ವರ್ಷ ನಾಟ್ಯ ಕಂಪ್ಲೀಟ್ ಆಗಿ 2001ರಲ್ಲಿ ರಂಗ ಪ್ರವೇಶ ಆಯ್ತು. ಕುಶಲವರ ಕಾಳಗದ ಶತ್ರುಘ್ನ ನನ್ನ ಮೊದಲ ವೇಷ. ಆ ನಂತರ ಆ ಮಕ್ಕಳ ಸೆಟ್ ಅನ್ನೇ 12 ಮಕ್ಕಳು ಒಟ್ಟುಗೂಡಿಸಿ ಗುರುನರಸಿಂಹ ಬಾಲಮೇಳ ಅಂತ ಹೇಳಿ ಇಡೀ ಉಡುಪಿ ರಾಜಾಂಗಣ, ಮೈಸೂರಿನ ರಂಗಾಯಣ, ಮಂಗಳೂರಿನ ತುಂಬಾ ಕಡೆ ಒಂದು ಪ್ರದರ್ಶನ ಕೊಟ್ಟಿದ್ದೇವೆ. ಓಕೆ, ಸೊ ನಿಮ್ಮ ಆಸಕ್ತಿಯಿಂದ ತಾವು ಕಲ್ತ್ರಿ ಅಂತ ಹೇಳಿದ್ರೆ ಮನೆಯಲ್ಲಿ ಯಾಕೆ ವಿರೋಧ ಇತ್ತು? ಮನೆಯಲ್ಲಿ ವಿರೋಧ ಅಂತ ಹೇಳಿದ್ರೆ ಆ ಕಾಲದಲ್ಲಿ ಯಕ್ಷಗಾನ ಕಲಾವಿದರಿಗೆ ಅಷ್ಟೊಂದು ಇದ್ದಿರಲಿಲ್ಲ, ಗೌರವ ಅಂತಿರ್ಲಿಲ್ಲ. ಇತ್ತು ಅಷ್ಟು ದೊಡ್ಡ ದೊಡ್ಡ ಕಲಾವಿದರಿಗೆ ಮಾತ್ರ ಯಕ್ಷಗಾನಕ್ಕೆ ಹೋಗಿ ಹಾಳಾಗ್ತಾನೆ, ಬೇಡ ದುಶ್ಚಟಗಳನ್ನು ಕಲಿತಾನೆ, ಅದು ಏನೋ ಹಾಗಿರ್ಬಹುದು. ಬಟ್ ಈಗ ಅವರಿಗೆ ಆಗ್ತಾ ಉಂಟು, ನನ್ನ ಮಗ ಅವತ್ತು ಹೇಳಿದ್ದು ಕರೆಕ್ಟ್, ಕಲ್ತದ್ದು ಒಳ್ಳೇದಾಗಿದೆ ಅಂತ. ಸೊ ತಂದೆಯವರು ನಿಮ್ಮ ಮೇಲೆ ಯಾವ ರೀತಿ ಪ್ರಭಾವ ಬೀರಿದ್ರು, ಅವರ ಪಾತ್ರಗಳು ತಂದೆ ಹೇಗೆ ಪ್ರಭಾವ ಬೀರಿತು? ನನಗೆ ನನ್ನ ತಂದೆಗಿಂತ ನನ್ನ ಅಜ್ಜಿಯ ಪ್ರಭಾವ ತುಂಬಾ ಬೀರಿದೆ ಅಂತ ಹೇಳ್ಬಹುದು. ಯಾಕಂತ ಹೇಳಿದ್ರೆ ಅಪಾರವಾದ ಜ್ಞಾನ ಸಂಪಾದನೆ ನನ್ನ ಅಜ್ಜಿಯದ್ದು. ಅವರಿಗೆ ಬರೀಲಿಕ್ಕೆ ಬರುವುದಿಲ್ಲ, ಆದ್ರೆ ಎಂಥದ್ದನ್ನು ಓದ್ತಾರೆ, ಎಷ್ಟು ಬೇಕಾದ್ರೂ ಮನನ ಶಕ್ತಿ ಉಂಟು. ನಾನು ಪ್ರತಿಯೊಂದು ಯಕ್ಷಗಾನಕ್ಕೆ ಪೌರಾಣಿಕಕ್ಕೆ ಹೋಗುವಾಗ ಅವರ ಹತ್ರ ಒಂದು ಕತೆ ಕೇಳಿದ್ರೆ ಉದ್ದಕ್ಕೆ ಕತೆ ಹೇಳ್ಕೊಡ್ತಾರೆ. ಅವರಿಂದಲೇ ಪ್ರೇರೇಪಿತನಾಗಿದ್ದೇನೆ. ತಂದೆ ಅಂತ ಹೇಳಿದ್ರೆ ಈಗ ಅವರು ಸಂಪೂರ್ಣ ಯಕ್ಷಗಾನವನ್ನು ಬಿಟ್ಟು ಬಿಟ್ಟಿದ್ದಾರೆ, ಕೂಡುದಿಲ್ಲಿಗೆ ಏಜ್ ಆಯ್ತು. ಮತ್ತೆ ಅವರು ಭಾಗವತಿಗೆ ಸಹ ಮಾಡ್ತಾ ಇದ್ರು. ಆವಾಗ ಒಂದು ಆಸೆ ಇತ್ತು, ಅಪ್ಪ ಭಾಗವತಿಗೆ ಮಾಡ್ತಾರಲ್ಲ, ಹಾಗೆ ನನಗೂ ಒಂದು ಭಾಗವತಿಗೆ ಮಾಡಬೇಕು ಅಂತ. ಹಾಗೆ ಇತ್ತೀಚೆಗೆ 1 ವರ್ಷಕ್ಕಿಂತ ಮೊದಲು ನಾನು ಭಾಗವತಿಗೆ ಕಲ್ತದಷ್ಟೇ. ಓಕೆ, ಸಾಕಷ್ಟು ಅನುಭವಗಳಿದೆ ನಿಮಗೆ. ಹಾಗಿದ್ರೆ ಈಗ ನೀವು ಮೊದಲು ಮಾಡಿದ ಪಾತ್ರ ನೆನಪಿಸಿಕೊಳ್ಬಹುದ ಯಾವುದು? ಶತ್ರುಘ್ನ. ಯಕ್ಷಗಾನ ಆಸಕ್ತಿ ಇತ್ತು, ಅದಾದ್ಮೇಲೆ ಬೇರೆ ಬೇರೆ ಪಾತ್ರಗಳನ್ನು ಕೂಡ ಮಾಡಿದ್ರಿ, ತುಂಬಾ ಇಷ್ಟ ಆಗಿರುವಂತ ಪಾತ್ರ ಯಾವುದು? ನನಗೆ ನನ್ನ ಯಕ್ಷ ಪಯಣದಲ್ಲಿ ತುಂಬಾ ಇಷ್ಟವಾದ ಪಾತ್ರ ಅಂತ ಹೇಳಿದ್ರೆ ರಕ್ತಬೀಜ. ಶಾಂಭವಿಲಾಸ್ ಅಂತ ಹೇಳಿ ನಮ್ಮ ಮಕ್ಕಳ ಸೆಟ್ ಅಲ್ಲಿ ತುಂಬಾ ಪ್ರದರ್ಶನ ಆಯ್ತು. ನನಗೆ ಗುರುಗಳಲ್ಲಿ ರಕ್ತಬೀಜನ ಪಾತ್ರವನ್ನು ಕೊಟ್ಟರು, ನನಗೆ ತುಂಬಾ ಇಷ್ಟ ಆಯ್ತು ಅದು. ಆದ್ರೆ ಇದೀ ಈಗ ಪ್ರಚಲಿತದಲ್ಲಿ ನನ್ನನ್ನು ಏನು ಅಂತ ಗೊತ್ತಿಲ್ಲ, ಎಲ್ಲಾ ಕಲಾವಿದರು ಎಲ್ಲಾ ಕಲಾಭಿಮಾನಿಗಳು ಹಾಸ್ಯದಲ್ಲೇ ನೋಡ್ಲಿಕ್ಕೆ ಇಷ್ಟಪಡ್ತಾರೆ. ಅದೇ ಕೇಳ್ಬೇಕಂತಿದ್ದೆ ನಾನು, ಬರೀ ಪುರುಷ ಪಾತ್ರಗಳನ್ನ ಮಾತ್ರ ಮಾಡ್ತೀರಾ ಅಂದ್ರೆ ಜನ ನಿಮ್ಮ ತುಂಬಾ ಹಾಸ್ಯ ಪಾತ್ರಗಳಲ್ಲಿ ಗುರುತಿಸ್ತಾ ಇದ್ದಾರೆ, ಹಾಸ್ಯಕ್ಕೆ ಹೇಗೆ ಸೆಟ್ ಆದ್ರಿ ಅಂತ? ನಾವು ಮೊದಲು ಶಾಲೆಗೆ ಹೋಗುವ ಟೈಮಲ್ಲಿ ಈ ಕಾಪಿಕಡ್ ಸರ್, ನವೀಂಡಿ ಪಟೇಲ್ ಸರ್, ಅರವಿಂದ ಬೋಳಾರ್, ವಾಮಂಜೂರು ಇವರನ್ನೆಲ್ಲ ನೋಡಿ ಅವರನ್ನು ಇಮಿಟೇಟ್ ಮಾಡ್ತಾ ಇದ್ದೆವು. ಮಿಮಿಕ್ರಿ ಅಷ್ಟು ಬರುವುದಿಲ್ಲ, ಇಮಿಟೇಟ್ ಮಾಡ್ತಾ ಇದ್ದೆವು. ಅದು ನಮ್ಮನ್ನು ಏನೋ ಅಲ್ಲಿಗೆ ಸೆಳೆಯಿತು. ಮತ್ತೆ ಈಗ ತುಳುನಾಡಲ್ಲಿ ನಮ್ಮ ನಾಟಕ ಅಂತ ಹೇಳಿದ್ರೆ, ತುಳುನಾಟಕ ಅಂತ ಹೇಳಿದ್ರೆ 70% ಕಾಮಿಡಿ, 30% ಸ್ಟೋರಿ.
ಹಾಗೆ ಅದು ಹಾಸ್ಯದವಲ್ಲವೂ ಏನು ಅಂತ ಗೊತ್ತಿಲ್ಲ. ಒಂದು ಅನಿವಾರ್ಯವಾಗಿ ಶನಿವಾರ ಸಂತೆಯಲ್ಲಿ ಆಟ ಆಯ್ತು ಯಕ್ಷಗಾನ 2 ವರ್ಷಕ್ಕಿಂತ ಮುಂಚೆ. ಅಲ್ಲಿ ಏಕಾದಶಿ ದೇವಿ ಮಹಾತ್ಮೆಯ ಯಕ್ಷಗಾನದಲ್ಲಿ ನನ್ನದು ಮುರಾಸುರನ ಪಾತ್ರ, ಮೈನ್ ಖಳನಾಯಕ. ಅವ ಖಳನಾಯಕ ಆಗಿ ಮತ್ತೊಂದು ಚಿತ್ರಗುಪ್ತನ ಪಾತ್ರಕ್ಕೆ ಜನ ಇಲ್ಲ. ಹಾಗೆ ಇವರು ಪೇಚಾಡುವಾಗ ನಾನು ಹೇಳಿದೆ ನಾನು ಮಾಡ್ತಿ ಆಗಬಹುದಾ, ಅಲ್ಲಿಂದ ಏನೋ ಕ್ಯಾಚಪ್ ಆಗಿ ಈಗ ನಾನು ಹಾಸ್ಯಕ್ಕೆ ಒಗ್ಗಿ ಹೋಗಿದ್ದೇನೆ, ಸೀಮಿತ ಆಗ್ಬಿಟ್ರಿ. ಸೊ ನಿಮ್ಗೆ ಕೂಡ ಹಾಸ್ಯ ಪಾತ್ರಗಳು ಇಷ್ಟ ಆಗುತ್ತಾ? ಹೇಗೆ ಈಗ ನೋಡೋರಿಗೆ ಇಷ್ಟ ಆಗ್ಬೋದು, ಬಟ್ ವೈಯಕ್ತಿಕವಾಗಿ ಕಲಾವಿದರಿಗೆ ಆ ಪಾತ್ರಗಳು ಇಷ್ಟ ಇರೋದಿಲ್ಲ. ಸೊ ತಮ್ಗೆ ಹೇಗೆ ಅಂದ್ರೆ, ಈಗ ಕಲೆಯನ್ನು ಕಲೆ ಎಂಬುದು ಉಳಿಯಬೇಕು ಅಂತ ಎಲ್ಲರೂ ಹೋರಾಡ್ತಾ ಇದ್ದಾರೆ. ಅಷ್ಟು ಎಲ್ಲಾ ಜನಗಳು ಸುಬ್ಬು ನೀವು ಅದರಲ್ಲೇ ಬನ್ನಿ ಅಂತ ಹೇಳುವಾಗ ಅವರಿಗೆ ಬೇಕಾಗಿರೋದು ನಾವು ಮಾಡಲೇಬೇಕಾಗ್ತದೆ, ನಾವೊಂದು ತ್ಯಾಗ ಮಾಡಲೇಬೇಕಾಗ್ತದೆ. ಮತ್ತೊಂದು ಮನಸ್ಸಂತೋಷ ಉಂಟು, ತೃಪ್ತಿ ಉಂಟು. ನಮ್ಮಿಂದ ಅವರು ನಗಾಡಿದ್ದಾರೆ ಅಥವಾ ಏನಾದರೂ ನಮ್ಮಿಂದ ತಗೊಂಡಿದ್ದಾರೆ ಅಂತಾದ್ರೆ ಅಷ್ಟೊಂದು ತೃಪ್ತಿ ಉಂಟು. ಈಗ ಸದ್ಯಕ್ಕೆ ನೀವು ಬಂಟ್ವಾಳ ಅಥವಾ ಬಿಸಿ ರೋಡ್ನ ಬಾಚಿಕೆರೆ ಮೇಳದಲ್ಲಿ ತಾವು ಕಲಾ ಸೇವೆ ಮಾಡ್ತಾ ಇದ್ದೀರಿ. ಸೊ ಅದು ಬಿಟ್ಟು ಬೇರೆ ಬೇರೆ ಮೇಳಗಳಲ್ಲಿ ಕೂಡ ಸೇವೆ ಸಲ್ಲಿಸಿದ್ದೀರಿ, ಯಾವ ಅನುಭವಗಳನ್ನ ಹಂಚ್ಕೊಳ್ಳಿ ನೋಡ, ಯಾವ ಮೇಳದಲ್ಲಿದ್ರಿ? ಕಳೆದ ವರ್ಷ ನಾನು 5 ವರ್ಷ 4 ವರ್ಷಕ್ಕಿಂತ ಮುಂಚೆ ಚೀರುಂಬ ಭಗವತಿ ಮೇಳದಲ್ಲಿ ಸೇವೆ ಮಾಡ್ಲಿಕ್ಕೆ ಹೋದೆ. 1 ವರ್ಷ ತಿರ್ಗಾಟ ಮಾಡಿದೆ. ಪೌರಾಣಿಕ ಪ್ರಸಂಗಗಳು ಹೆಚ್ಚಾಗಿರುವಂತಹ ಅದೊಂದು ಮೇಳ, ನನಗೆ ಒಳ್ಳೆ ಅವಕಾಶ ಸಿಕ್ಕಿತ್ತು. ನಾನು ಸತ್ಯ ಹೇಳುದಾದ್ರೆ KT ಗುಜರನ್ ಅಂತ ಹೇಳಿ ಒಳ್ಳೊಳ್ಳೆ ವೇಷಗಳನ್ನು ಕೊಟ್ಟರು. ಹನುಮಂತ ಆಗ್ಲಿ, ಅರ್ಜುನ ಆಗ್ಲಿ, ಸುದರ್ಶನ ವಿಜಯದ ವಿಷ್ಣು ಆಗ್ಲಿ, ಒಳ್ಳೊಳ್ಳೆ ವೇಷವನ್ನು ಕೊಟ್ಟರು. ನಾನು ನನ್ನ ಎಷ್ಟು ಸಾಮರ್ಥ್ಯ ಉಂಟು ಅಷ್ಟು ಪಕ್ವವಾಗಿ ಮಾಡಿದ್ದೇನೆ. ನಂತರ ಬಾಚಕೆರೆ ಮೇಳಕ್ಕೆ ಅನಿವಾರ್ಯವಾಗಿ ಒಂದು ಇವರು ಹಾಸ್ಯಗಾರರು ಇಲ್ಲ, ಒಂದು ಹಾಸ್ಯ ಮಾಡಬೇಕು, ನೀವು ನಾಟಕದಲ್ಲಿ ಹಾಸ್ಯ ಮಾಡ್ತಿರಲ್ಲ ಅಂತ ಫೋನ್ ಬಂದದಕ್ಕೆ ಮೇಳಕ್ಕೆ ಅಂತ ಹೋದದ್ದಲ್ಲ, ಒಂದು ಅತಿಥಿಯಾಗಿ ಹೋದ್ದು. ಅತಿಥಿಯಾಗಿ ಹೋಗಿ ಸರಪಡೆ ಅಶೋಕ್ ಶೆಟ್ಟರು ನನ್ನನ್ನು ಗಟ್ಟಿ ಹಿಡ್ಕೊಂಡ್ರು, ನೀನು ಇನ್ನು ಇಲ್ಲಿ ಇರು, ನಿನಗೆ ಇನ್ನೂ ಕಲಿಬೇಕು, ಇನ್ನು ನಾನು ಕಲಿಸ್ತೇನೆ, ಎಲ್ಲರೊಂದಿಗೆ ಮಿಂಗಲ್ ಆದಾಗ ನೀನು ಒಳ್ಳೆ ಕಲಾವಿದ ಆಗ್ತೀಯ ಅಂತ. ಹಾಗೆ ಹಾಸ್ಯದಲ್ಲಿ ಬರಬೇಕು ಅಂತಾದ್ರೆ ನನಗೆ ಗುರು ಅಂತ ಹೇಳಿದ್ರೆ ದಿನೇಶ್ ರೇ ಕಡಬ, ಯಕ್ಷಬಳ್ಳಿ ಅಂತ ಹೇಳಿ ಅವರನ್ನು ಕರೀತಾರೆ, ಅವರೊಂದು ನನ್ನ ಗುರುಗಳು ಅಂತ ಹೇಳ್ಬೋದು. ಅಶೋಕಣ್ಣ ನನ್ನನ್ನು ಒಳ್ಳೆ ಮಾಗಿಸಿದ್ರು. ಯಕ್ಷಗಾನದ ಹಾಸ್ಯದ ಬಗ್ಗೆ ನನಗೆ ಗೊತ್ತಿರಲಿಲ್ಲ, ಸತ್ಯವಾಗ್ಲೂ ಗೊತ್ತಿರಲಿಲ್ಲ. ಬೇರೆ ಎಲ್ಲ ವೇಷಗಳನ್ನು ಮಾಡ್ತೇನೆ, ಹಾಸ್ಯದ ಬಗ್ಗೆ ಒಂದು ಎಳ್ಳಷ್ಟು ಗೊತ್ತಿರಲಿಲ್ಲ. ಅಶೋಕಣ್ಣ ನನ್ನನ್ನು ಫುಲ್ ಮಾಗಿಸಿದ್ರು. ಈಗ ಪ್ರತಿಯೊಂದು ಮೇಳಕ್ಕೂ ಕರೀತಾರೆ. ಈಗ ನಿಮ್ಗೆ ನಾಟಕದಲ್ಲಿ ಸಾಕಷ್ಟು ಏನು ಆಸಕ್ತಿ ಇದ್ದದ್ದು ನವೀಂದಿ ಪಾಡೀಲ್ ಇರ್ಬೋದು, ದೇವದಾಸ್ ಕಾಪಿಕಾಡ್ ಅವರ ಹಾಸ್ಯ ತುಂಬಾ ಇಷ್ಟಪಡ್ತಾ ಇದ್ರಿ, ನೋಡ್ತಾ ಇದ್ರಿ, ಅದನ್ನ ಇಮಿಟೇಟ್ ಮಾಡ್ತಾ ಇದ್ರಿ. ಸೊ ಯಕ್ಷಗಾನದಲ್ಲಿ ಈ ರೀತಿ ಹಾಸ್ಯ ಪ್ರಯೋಗ ಮಾಡುವಾಗ ನಾಟಕ ಏನಾದ್ರೂ ನಾಟಕದ ಒಂದು ಪ್ರಭಾವ ಬೀರುತ್ತಾ ಹೇಗೆ, ಅಥವಾ ಹಾಸ್ಯರಸ ಹೇಗೆ ಉತ್ಪತ್ತಿ ಆಗುತ್ತೆ ಯಕ್ಷಗಾನದಲ್ಲಿ? ಯಕ್ಷಗಾನದ ಹಾಸ್ಯಕ್ಕೂ ನಾಟಕದ ಹಾಸ್ಯಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಅಂದ್ರೆ ಯಕ್ಷಗಾನದಲ್ಲಿ ಪರಿಪಕ್ವತೆ ಆದಂತಹ ಹಾಸ್ಯ ಬೇಕು. ಈಗ ಮಾತಾಡ್ಲಿಕ್ಕೆ ಈಗಿನ ಹಾಸ್ಯಗಳು, ಈಗ ನಾನು ಹಾಸ್ಯ ಈಗಿನ ಹಾಸ್ಯದವನೇ, ಏನು ಬೇಕಾದರೂ ಮಾತಾಡಬಹುದು, ಆದ್ರೆ ಪಕ್ವತೆ ಇರುವುದಿಲ್ಲ, ಅಪಕ್ವತೆ ಅಂತ ಇರಬೇಕು. ನಾಟಕದಲ್ಲಿ ಹಾಗಲ್ಲ, ಒಬ್ಬರನ್ನು ನಗಿಸಲು ಬೇಕು, ಅಳಿಸಲು ಬೇಕು, ಯಾವುದು ಮಾತಾಡಿದ್ರು ನಡೀತದೆ, ಅವನಿಗೆ ಹಾಸ್ಯ ಅಂತ ಬೇಕು. ಯಕ್ಷಗಾನ ಅದಕ್ಕೆ ತದ್ವಿರುದ್ಧ. ಪೌರಾಣಿಕದಲ್ಲೆಲ್ಲ ಒಂದು ಸ್ವಲ್ಪ ತಪ್ಪಿ ಹೋದ್ರೂ ಕೂಡ ಅವನ ವೇಷದ ಘನತೆ ಹೋಗ್ತದೆ, ಮತ್ತೆ ಯಕ್ಷಗಾನದ ಮೇಲೆ ಆಸಕ್ತಿ ಕೆಲವರಿಗೆ ಕುಂಠಿತ ಆಗ್ತದೆ. ಅದೇ ಇತ್ತೀಚೆಗೆ ಏನಂತೇಳಿ ಕೆಲವರು ಹೇಳ್ತಾರೆ, ಯಕ್ಷಗಾನದಲ್ಲಿ ನಾಟಕದ ಪ್ರಭಾವ ಹೆಚ್ಚಾಗಿ ಕಂಡು ಬರ್ತಾ ಇದೆ ಅಂತೇಳಿ, ಹಾಸ್ಯದಲ್ಲಿ ಇರ್ಬೋದು, ಹಾಸ್ಯರಸದಲ್ಲಿ. ಸೊ ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ? ಇದು ತಪ್ಪು ಅಂತ ನಾನು ಹೇಳುದು. ಈಗ ನಾನು ಸಹ ಹಾಸ್ಯಗಾರನಾಗಿದ್ದೇನೆ. ಈಗ ಪ್ರಸಕ್ತದಲ್ಲಿ ನಾನು ಸಹ ಎಷ್ಟೋ ಜನ ಒಂದು ಪಾತ್ರ ಮಾಡಿ ಹೊರ ಒಳಗೆ ಬಂದು ಕೇಳಿಕೊಂಡು ಏನು ಸರಿಯಾಗಿದ, ಅಲ್ಲ ಏನಾದ್ರೂ ನಾಟಕದ್ದು ಬಂದಿದ ಹೇಳಿ, ಇಲ್ಲ ಸ್ವಲ್ಪ ತಿದ್ದಿಕೋ ಸ್ವಲ್ಪ ತಿದ್ದಿಕೋ ಅಂತ ಹೇಳ್ತಾ ಇದ್ದಾರೆ ಇನ್ನೂ ಸಹ. ಆದ್ರೆ ನನ್ನ ಒಂದು ಶತ ಪ್ರಯತ್ನ ಅಂತ ಹೇಳಿದ್ರೆ ನಾಟಕದ್ದು ಯಕ್ಷಗಾನದಲ್ಲಿ ಬರಬಾರದು. ನಾನು ಇನ್ನೂ ಸಹ ಅಷ್ಟೇ, ಅದನ್ನು ಇಮಿಟೇಟ್ ಮಾಡ್ಲಿಕ್ಕೆ ನಾನು ತಯಾರಿಲ್ಲ. ಅದು ಯಕ್ಷಗಾನದ್ದು ನಾಟಕದಲ್ಲಿ ಬರಬಹುದು, ಅಂದ್ರೆ ಆಸಕ್ತಿ ಇರ್ತದೆ ಜನಗಳಿಗೆ. ಎಸ್, ಇನ್ ಬಾರಿಯದ ಬಗ್ಗೆ ಕೇಳ್ಬೇಕಂತ ಹೇಳಿದ್ರೆ ಆಗ್ಲೇ ಹೇಳಿದ್ರಿ ತಂದೆಯವರಿಗೆ ಇಷ್ಟ ಇರ್ಲಿಲ್ಲ ಅಂತ ಹೇಳಿ, ಅದು ನಿಮ್ಮ ಹಠದಿಂದ ತಂದೆಯವ್ರನ್ನ ಮನೆಯವ್ರನ್ನ ವಿರೋಧಿಸಿ ಯಕ್ಷಗಾನದ ನಾಟ್ಯ ಕಲಿತ್ರಿ, ಯಕ್ಷಗಾನ ಕೂಡ ಕಲ್ತ್ರಿ. ಸೊ ನಾನು ಕೇಳ್ಬೇಕಂತ ಹೇಳಿದ್ರೆ, ಹಾಗಾದ್ರೆ ನೀವು ಬಾಲ್ಯದಲ್ಲಿ ತುಂಬಾ ತುಂಟರಾಗಿದ್ರ ಹೇಗೆ? ಹೌದು, ನನ್ನ ತುಂಟತನ ತುಂಬಾ ಜಾಸ್ತಿ ಇತ್ತು ಬಾಲ್ಯದಲ್ಲಿ. ಅಂದ್ರೆ ನನಗೆ ಅಜ್ಜಿ ಫುಲ್ ಸಪೋರ್ಟಿವ್. ನನ್ನ ಅಜ್ಜಿ, ನಾನು ಅಜ್ಜಿಗೆ ಸಪೋರ್ಟಿವ್ ಯಾಕಂತ ಹೇಳಿದ್ರೆ ಅಜ್ಜಿಗೆ ಈ ಯಕ್ಷಗಾನ ನೋಡುವ ಹುಚ್ಚು ಜೋರಿತ್ತು. ಆಗ ಅವರಿಗೆ ಒಂದು ಹೋಗ್ಲಿಕ್ಕೆ ಜನ ಬೇಕು, ನಾನು ಹೋಗ್ತಾ ಇದ್ದೆ ಅವರೊಟ್ಟಿಗೆ. ಹಾಗೆ ನನಗೆ ಯಕ್ಷಗಾನದ ಆಸಕ್ತಿ ಜಾಸ್ತಿ ಆಯ್ತು. ಮತ್ತೆ ತುಂಟತನ ಅಂದ್ರೆ ತುಂಬಾ ಇತ್ತು. ಅವಾಗ್ಲೇ ಮನೆಯಲ್ಲಿ ಅಮ್ಮ ಕೂಗುದು ನನ್ನ ತುಂಟತನ ನೋಡಿ. ಒಂದು ದಿವಸ ಮನೆಯಲ್ಲಿ ಇರ್ಲಿಕ್ಕಿಲ್ಲ, ಆಚೆ ಮನೆಯಲ್ಲಿ ಈಚೆ ಮನೆಯಲ್ಲಿ. ಹಾಸ್ಯಕ್ಕೆ ತುಂಬಾ ಪ್ಲಸ್ ಆಯ್ತು ಅನ್ಕೊಳ್ತೀನಿ. ಪ್ಲಸ್ ಆಯ್ತು. ನಾನು ನಾಟಕ ಬರೆದದ್ದು ಸಹ ಹಾಗೆ, ಇಷ್ಟರವರೆಗೆ 7 ನಾಟಕ ಬರೆದೆ. 7 ನಾಟಕದಲ್ಲಿ 5 ನಾಟಕ ಸತ್ಯ ಘಟನೆ ಆಧರಿತವೆ. ಖಂಡಿತ ಅದ್ರ ಬಗ್ಗೆ ಕೇಳ್ತೇನೆ. ಆದ್ರೆ ಅದಕ್ಕಿಂತ ಮುಂಚೆ, ಯಕ್ಷಗಾನ ತಾವು ತುಂಬಾ ಹಠದಿಂದ ಕಲ್ತ್ರಿ, ಇದರಿಂದಾಗಿ ನಿಮ್ಮ ವಿದ್ಯಾಭ್ಯಾಸದ ಮೇಲೆ ಏನಾದ್ರು ಪರಿಣಾಮ ಬೀತ್ತಾ? ಎಜುಕೇಶನ್ ಎಲ್ಲದರ ಅರ್ಧಕ್ಕೆ ನಿಂತ ಹೇಗೆ? ಇಲ್ಲ,
ಇಲ್ಲ. ನಾವೇನ್ ಮಾಡ್ಕೊಂಡಿದ್ದೀರಿ ಹೇಗೆ? ನಾನು ಸಾಧಾರಣವಾಗಿ ಎಸ್ ಎಲ್ ಸಿ ಯ ಪಬ್ಲಿಕ್ ಎಕ್ಸಾಮ್, ನಾಳೆ ಎಕ್ಸಾಮ್ ಅಂದ್ರೆ ಇವತ್ತು ವೇಷ ಮಾಡಿ ಎಕ್ಸಾಮ್ ಹೋಗಿದ್ದೇನೆ. ಮಾರ್ಕ್ ಸ್ವಲ್ಪ ಕಡಿಮೆ ಬಂದಿದೆ, ಬಟ್ ಫೈಲ್ ಅಂತ ಆಗ್ಲಿಲ್ಲ ಇಷ್ಟರವರೆಗೆ. ಪಿ ಯು ಸಿ ಆಗಿ ಐ ಟಿ ಐ ಮಾಡಿದೆ, ಬಟ್ ಐ ಟಿ ಐಲಿ ಇರುವಾಗ್ಲೂ ನಾನು ತಿರುಗಾಟಕ್ಕೆ ಹೋಗ್ತಾನೆ ಇದ್ದೆ. ಅಲ್ಲಿಂದ ಇಲ್ಲಿಂದ ಕರಿತಾ ಇದ್ರು. ಅದರ ನಂತರ ಉದ್ಯೋಗದ ನಿಮಿತ್ತ ಗಲ್ಫಿಗೆ ಹೋದೆ, ಕತಾರ್ ದೇಶಕ್ಕೆ. ಅಲ್ಲಿ 3.5 ವರ್ಷ ಅಲ್ಲಿದ್ದೆ. ಅಲ್ಲಿ ಯಕ್ಷಗಾನ ಮಾಡಿದ್ದೇನೆ. ಸೊ ಮನೆಯವರ ಬೆಂಬಲ ಇರಲಿಲ್ಲ, ಬಟ್ ಸ್ಟಡೀಸ್ ಟೈಮಲ್ಲಿ ಸ್ಕೂಲಲ್ಲಿ ಕಾಲೇಜಲ್ಲೆಲ್ಲ ಯಾವ ರೀತಿ ಸಪೋರ್ಟ್ ಸಿಗ್ತಾ ಇತ್ತು ಆ ಟೈಮಲ್ಲಿ? ನನಗೆ ನನ್ನ ಹೈಸ್ಕೂಲಲ್ಲಿ ನನಗೆ ಅಷ್ಟು ಟೀಚರ್ಸ್ ಎಲ್ಲ ಹಚ್ಚಿಕೊಳ್ಳುವುದಿಲ್ಲ, ತುಂಬಾ ಮಕ್ಕಳು ಇರ್ತಾರೆ. ಪಿ ಯು ಸಿಯಲ್ಲಿ ನನಗೆ ಸಾಧಾರಣ ಒಂದು 3 ಲೆಕ್ಚರ್ಸ್ ಒಳ್ಳೆ ನನಗೆ ಸಪೋರ್ಟ್ ಮಾಡಿದ್ದಾರೆ. ನೀನು ಮುಂದೆ ಬರಬೇಕು, ಇನ್ನು ಬರಬೇಕು, ಈಗಲೂ ನನ್ನ ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ ಅವರು. ಎಸ್ ಸರ್, ನಾನು ಮಾತಾಡಿಸ್ತೀನಿ, ಆದ್ರೆ ಅದಕ್ಕಿಂತ ಮುಂಚೆ ಒಂದು ವಿಜುವಲ್ ನೋಡ್ಬೇಕು, ನಿಮ್ದು ಒಂದು ವಿಡಿಯೋ ಇದೆ ಯಕ್ಷಗಾನದ್ದು, ನೋಡೋಣ ಅಲ್ಲ? ಎಸ್ ಸರ್, ಸುಬ್ಬು ಸಾಂಟಿಯರ್ ಅವರು ಏನಂತ ಹೇಳಿದ್ರೆ ಪ್ರಮುಖವಾಗಿ ಹಾಸ್ಯ ಕಲಾವಿದರು. ರಂಗದ ಮೇಲೆ ಯಾವುದೇ ರಸವನ್ನು ಕೂಡ ಏನು ಉತ್ಪತ್ತಿ ಮಾಡಬಲ್ಲಂತಹ ಒಂದು ಸಮರ್ಥ ಯುವ ಪ್ರತಿಭೆ ಅಂತ ಹೇಳ್ಬೋದು. ಇವರು ರಂಗಸ್ಥಳದಲ್ಲಿ ಪ್ರದರ್ಶನ ನೀಡಿರುವಂತಹ ಒಂದು ಸ್ಮಾಲ್ ಕ್ಲಿಪ್ಪಿಂಗ್ ಇದೆ ಯಕ್ಷಗಾನದ ಛಲಕ್, ನೋಡ್ಕೊಂಬರೋಣ ಬನ್ನಿ. ಆಗ್ಲೇ ಹೇಳಿದೆ, ಸುಬ್ಬು ಸಾಂತ್ಯಾರ್ ಅವರು ಕೇವಲ ಯಕ್ಷಗಾನ ಕಲಾವಿದರು ಮಾತ್ರ ಅಲ್ಲ, ಅವರು ನಾಟಕ ಕಲಾವಿದರು ಕೂಡ ಅಂತೇಳಿ. ನಾಟಕದ ಒಂದು ದೃಶ್ಯ ನೋಡ್ಕೊಂಡ್ಬಂದ್ವಿ, ಬಹುಮುಖ ಪ್ರತಿಭೆ ಅನ್ನೋದ್ರಲ್ಲಿ ಖಂಡಿತ ಎರಡು ಮಾತಿಲ್ಲ ಅಂತಾನೆ ಹೇಳ್ಬೋದು. ಇನ್ನಷ್ಟು ವಿಚಾರಗಳನ್ನ ಮಾತಾಡ್ಸೋಣ. ನಾಟಕ ನೋಡ್ತಾ ಇದ್ವಿ ನಾವು, ನಾಟಕದಲ್ಲಿ ಆಸಕ್ತಿ ಇದು ಯಾವಾಗಿಂದ ಶುರುವಾಯ್ತು? ನವೀನ್ ಪಾಟೀಲ್ ಕಾಪಿಕಾಡ್ ಅವ್ರು ನೋಡ್ತಾನೆ ಶುರುವಾಯ್ತಾ? ಹೇಗೆ ಹೈಸ್ಕೂಲಿನಲ್ಲೇ ಒಂದು ನಾಟಕ ಬರೆಯುವ ಹುಚ್ಚು, ಬರೆಯುವ ಹುಚ್ಚು. ನಮ್ಮ ಊರಲ್ಲಿ ಚೌತಿ ಆಗ್ತದೆ, ಗಣೇಶ ಚತುರ್ಥಿ, ಒಂದ್ 2 ದಿವಸದ ಕಾರ್ಯಕ್ರಮ. ಮೊದಲನೇ ದಿವಸ ಫುಲ್ ನೈಟ್, ಮರು ದಿವಸ ಮಧ್ಯಾಹ್ನ ಮೇಲೆ ಶೋಭಾಯಾತ್ರೆ. ಆ ಮರು ದಿವಸದ್ದು ಕುಣಿಯುವುದೆ ಹುಚ್ಚು. ಮೊದಲನೇ ದಿವಸ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಏನಾದ್ರೂ ಕೊಡಬೇಕು. ದೊಡ್ಡ ದೊಡ್ಡ ನಾಟಕ ತಂಡಗಳನ್ನು ನಾಟಕ ಕರೆಸಿ ಮಾಡಿಸ್ತಾ ಇದ್ರು. ದೇವದಾಸ್ ಕಾಪಿಕಟ್ಟಿದ್ದು ಬಲೆ ಚಾಬರ್ಕ, ಅಥವಾ ಇವರದ್ದು ಲಕುಮಿ, ಶಾರದಾ ಆರ್ಟ್ಸ್, ತುಂಬಾ ಟೀಮ್ಗಳು ಬಂದು ಸಂಟೆರಲ್ಲಿ ಮಾಡಿತ್ತು. ಹಾಗೆ ನಮಗೊಂದು ಆಸಕ್ತಿ, ನಾವು ಒಂದು ಸ್ಟೇಜ್ ಹತ್ತಬೇಕು. ಹಾಗೆ ನಾ ಯಾರು ನಮ್ಮ ಯುವಕರ ತಂಡ ಒಂದು 5 ಜನರದ್ದು, ಸುಬ್ಬು ನೀನೆ ಬರಿಬೇಕು ಅಂತ ಹೇಳಿ, ಹಾಗೆ ನಾನು ಯಾವ್ದನ್ನಾದ್ರೂ ಆಯ್ಕೆ ಮಾಡಿ ಒಂದು ಸಣ್ಣ ಸಣ್ಣ ಒಂದು 5 ನಿಮಿಷದಲ್ಲ ಬರಿತಾ ಇದ್ದೆ. ಕ್ರಮೇಣ ಏನಾಯ್ತು, ನಾನು ಐ ಟಿ ಐಗೆ ಮೋಂತಿಮಾರು ಬಂಟ್ವಾಳ ಅಂತ ಅಲ್ಲಿ ಮಂಚಿಯಲ್ಲಿ, ಅಲ್ಲಿ ಐ ಟಿ ಐಲಿ ಹಾಸ್ಟೆಲ್ ಅಲ್ಲಿ ಇದ್ದೆ. ಫುಲ್ ಫ್ರೀನೆಸ್ ಇತ್ತು ಆವಾಗ, ಅಂದ್ರೆ ಐ ಟಿ ಐ ಫಸ್ಟ್. ಅದು ಫ್ರೀನೆಸ್ ಇರುವಾಗ ನವರಾತ್ರಿಯ ಸಂದರ್ಭದಲ್ಲಿ ಜಾತ್ರೋತ್ಸವ ಆಗ್ತದೆ, ಆಗ ಐ ಟಿ ಅವರು ಕೂಡಿ ನಾಟಕ ಒಂದು ಮಾಡಬೇಕು, ಖರ್ಚು ನಾವು ಕೊಡ್ತೇವೆ ಅಂತ ಅಲ್ಲಿ ಸಂಘ ಸಂಸ್ಥೆ ಹೇಳಿತ್ತು. ದೊಡ್ಡ ನಾಟಕ ಮಾಡ್ಬೇಕಲ್ಲ, ನಾನು ಕೆಲವರ ಹತ್ರ ಎಲ್ಲ ಕೇಳಿದ, ಆಗ ಫೋನ್ ಎಲ್ಲ ಇಲ್ಲ ನಮ್ಮ ಹತ್ರ. ನಾನು ಗಲ್ಫಿಂದ ಬಂದ ನಂತರ ನನಗೆ ಫೋನ್ ಬಂದದ್ದು. ಆ ಚೇಚೆ ಎಲ್ಲ ಕೇಳಿ ಫಸ್ಟ್ ನಾಟಕ ಬರ್ತದೆ, ವಿದಿತ ಗೊಬ್ಬು ಅಂತ. ಅದು ನೋಡುವಾಗ 1.5 ಗಂಟೆ ಕೂಡ ಹೋಗ್ಲಿಲ್ಲ,
ಮತ್ತೆ ನನಗೆ ಅದರದ್ದು ವಿಜುವಲ್ ಸಿಕ್ಕಿತು. ಗಲ್ಫ್ ಇಂದ ವಾಪಸ್ ಪುನಃ ಬಂದ ಮೇಲೆ ಪುತ್ತೂರಲ್ಲಿ ಸಂಸಾರ ಕಲಾವಿದರು ಪುತ್ತೂರು ಅಂತ ಒಂದು ಟೀಮ್ ಉಂಟು, ನನಗೆ ಒಂದು ಜೀವನ ಕೊಟ್ಟ ಟೀಮ್ ಅದು. ಈಗ ಸುಬ್ಬು ಸಂಟ್ಯಾರ್ ಅಂತ ಇಲ್ಲಿ ಯಾರಾದ್ರೂ ಹೇಳುದಿದ್ರೆ ಅದು ಸಂಸಾರ ಟೀಮ್. ನನ್ನ ನಾಟಕ ರಂಗದ ಗುರುಗಳು ನಾಗೇಶ್ ಬಲ್ಲಾಡ್, ಒಬ್ಬ ಅದ್ಭುತ ವ್ಯಕ್ತಿ, ಒಳ್ಳೆ ಹೃದಯ ಶ್ರೀಮಂತಿಕೆ ವ್ಯಕ್ತಿ. ಅವರು ನನ್ನನ್ನು ತುಂಬಾ ಬೆಳೆಸಿದ್ರು. ಹಾಸ್ಯ ಹೇಗೆ ಮಾಡುದು, ವಿಲನ್, ನಾನೀಗ ಒಬ್ಬ ನಿರ್ದೇಶಕನಾಗಿದ್ದೇನೆ, ನಾಟಕ ರಚನೆಕಾರ ಮತ್ತು ನಿರ್ದೇಶಕ ಎಲ್ಲ ಅವರ ಆಶೀರ್ವಾದ. ಅವರು ಹೇಳಿಕೊಟ್ಟ ಪ್ರಕಾರವೇ ನನಗೆ ನಿರ್ದೇಶನ ಮಾಡ್ತಾ ಇರೋದು. ಆ ಟೈಮಲ್ಲಿ ಅವ್ರು ಹೇಳಿದ್ರು, ನೀವು ಇಷ್ಟು ಒಳ್ಳೆ ಆಕ್ಟಿಂಗ್ ಮಾಡ್ತೀರಾ, ನಾಟಕ ಬರೆಯುವ ಹುಚ್ಚುಂಟಲ್ಲ, ಉಂಟು, ಯಾಕೆ ಮತ್ತೆ ಬರೆಯುವುದಿಲ್ಲ, ಬರೆಯಿರಿ. ಹಾಗೆ ನನ್ನದು ಫಸ್ಟ್ ಸ್ಟೇಜ್ ನಾಟಕ ಅಂತ ಹೇಳಿದ್ರೆ ಎನ್ನಿ ನುಂಜಿ ಆಪಿ ನುಂಜಿ. ಹಾಗೆ ನಾಟಕ ಬರೀಲಿಕ್ಕೆ ಸ್ಟಾರ್ಟ್ ಮಾಡಿ. ಸೊ ನಾಟಕ ತಂಡಗಳಲ್ಲಿ ಕೂಡ ತಾವು ಗುರುತಿಸಿಕೊಂಡಿದ್ದಾಗಿದೆ. ಸೊ ಎಷ್ಟು ವರ್ಷ ನಾಟಕಗಳಲ್ಲಿ ತೊಡಗಿಸಿಕೊಂಡಿದ್ರೆ, ಅಂದ್ರೆ ಈಗ ಕೂಡ ನೀವು ನಾಟಕದಲ್ಲಿ ಹೋಗ್ತೀರಾ, ಮಾಡ್ತೀರಾ? 2012 ಸಂಸಾರ ತಂಡದಲ್ಲಿ ಇದ್ದೆ 16 2016 ನನಗೆ ತುಂಬಾ ಕಷ್ಟ ಆಯ್ತು. ಯಾಕಂತ ಹೇಳಿದ್ರೆ ನನ್ನ ಯಕ್ಷಗಾನ ಕ್ಷೇತ್ರ, ನಾನು ನೈಟ್ ಫುಲ್ ಯಕ್ಷಗಾನದಲ್ಲಿ ಇರ್ತೇನೆ. ಸಂಡೇ ಒಂದು ದಿವಸ ಮಕ್ಕಳಿಗೆ ಯಕ್ಷಗಾನ ಕ್ಲಾಸ್ ಕೊಡ್ತೇನೆ, ತರಬೇತಿ ಕೊಡ್ತೇನೆ. ಪ್ರಾಕ್ಟೀಸ್ಗೆ ಹೋಗ್ಲಿಕ್ಕೆ ಟೈಮ್ ಸಿಗುದಿಲ್ಲ, ನನ್ನ ಟೈಮ್ ಬಾಕಿ ಇದ್ದವರಿಗೆ ಸೂಟ್ ಆಗುದಿಲ್ಲ. ನನ್ನ ಒಂದು ಉದ್ದೇಶ ಏನಂತ ಹೇಳಿದ್ರೆ, ನಮ್ಮಿಂದ ಇನ್ನೊಬ್ಬರಿಗೆ ಏನೂ ಕೊರತೆ ಆಗಬಾರ್ದು, ಉಪದ್ರ ಆಗಬಾರ್ದು ಎನ್ನುವ ಉದ್ದೇಶದಿಂದ ನಾನು ಅವರಲ್ಲಿ ವೈಯಕ್ತಿಕವಾಗಿ ಹೇಳಿಬಿಟ್ಟೆ. ಅವರು ತುಂಬಾ ಬೇಸರ ಮಾಡಿಕೊಂಡ್ರು, ಅದು ನನ್ನ ಅನಿವಾರ್ಯ. ಆದ್ರೆ ನಾಟಕದ ಗೀಳು ನನ್ನನ್ನು ಬಿಡ್ಲಿಲ್ಲ. ಹಾಗೆ ನನ್ನ ಆಪ್ತ ಮಿತ್ರೊಬ್ಬ ಇದ್ದಾನೆ ಶರತ್ತಾಳು ಅಂತ, ನಾವಿಬ್ರು ಸೇರಿ ಒಂದು ತಂಡ ಅಂತ ಮಾಡಿದ್ವಿ. ಹೆಸರಿಟ್ಟಿರ್ಲಿಲ್ಲ, ಸಣ್ಣದಾಗಿ ಒಂದು ತಂಡ ಅಂತ. ಆ ತಂಡವನ್ನು ಈಗ ಬೆಳೆಸಿದ್ದೇವೆ ಇಬ್ರು ಸೇರಿ. ಅಂದ್ರೆ ನನಗೆ ಹೇಗೆ ಟೈಮ್ ಸಿಗ್ತದೆ ಹಾಗೆ ನಾನು ಓಪನ್ ಆಗಿ ಹೇಳಿದ್ದೇನೆ, ನನಗೆ ಟೈಮ್ ಸಿಕ್ಕಾಗ ಬರ್ತೇನೆ, ಮತ್ತೆ ಟೈಮ್ ಮಾಡಿ ನನಗೆ ಬರ್ಲಿಕ್ಕೆ ಆಗುದಿಲ್ಲ. ಹಾಗೆ ಬೊಳ್ಳಿ ಬೊಲ್ಪು ಕಲಾವಿದರು ಪುತ್ತೂರು ಅಂತ ಒಂದು ಟೀಮ್ ಮಾಡಿ, ಅದರಲ್ಲಿ ಈಗ ನಾಟಕ ಟೀಮ್ ಅಲ್ಲಿ ನಾನು ರಚನೆಕಾರನಾಗಿ ನಟನಾಗಿ ನಿರ್ದೇಶಕನಾಗಿದ್ದೇನೆ. ಸೊ ಮಲ್ಟಿಪಲ್ ರೋಲ್ಸ್ ತಾವು ಪ್ಲೇ ಮಾಡ್ತಾ ಇದ್ರಿ ಅಂತ ಹೇಳ್ಬೋದು. ಇಡೀ ಯಕ್ಷಗಾನ ಮತ್ತೆ ನಾಟಕ ಆಕ್ಟಿಂಗ್ ಮಾಡ್ತೀರಿ, ಎರಡರಲ್ಲಿ ಕೂಡ ಈಕ್ವಲ್ ಆಗಿ ಗುರುತಿಸಿಕೊಂಡಿದ್ದೀರಿ. ತಮಗೆ ವೈಯಕ್ತಿಕವಾಗಿ ಖುಷಿ ಕೊಡುವಂಥದ್ದು ಬರವಣಿಗೆನಾ ಆಕ್ಟಿಂಗ? ನನಗೆ ಬರವಣಿಗೆ. ಯಾಕೆ? ಯಾಕೋ ಏನೋ ಗೊತ್ತಿಲ್ಲ, ನಾನು ಬರೆದ ನಾನು ಲೇಖನಿಯಿಂದ ಬರೆದಂತಹ ಕೆಲವು ಸಂಭಾಷಣೆಗಳನ್ನು ಇನ್ನೊಬ್ಬನ ಬಾಯಿಂದ ಕೇಳುವುದೇ ನನಗೆ ಏನೋ ಖುಷಿ, ಆನಂದ. ಅದಕ್ಕೋಸ್ಕರ ನನಗೆ ಬರವಣಿಗೆಯೇ ಖುಷಿ. ನನಗೆ ಅಭಿನಯದಲ್ಲಿ ಆಸಕ್ತಿಯೇ ಇಲ್ಲ ನಿಜವಾಗಿ. ನಾನು ಬರವಣಿಗೆಯಲ್ಲಿಯೇ ಹೋಗಬೇಕು ಅಂತ ಇದ್ದೆ. ಅದು ಏನು ಅವಕಾಶ ಇಲ್ಲ ಬರವಣಿಗೆಗೆ ಜಾಸ್ತಿ ಈಗಿನ ಕಾಲಘಟ್ಟದಲ್ಲಿ. ಎಲ್ಲ ಮೊಬೈಲಲ್ಲಿ ಸಿಗ್ತದೆ ಒತ್ತಿದ ಕೂಡಲೇ. ಮೊದಲಾದ್ರೆ ಹಾಗಲ್ಲ, ನಾವು ಸಣ್ಣವರಿರುವಾಗೆಲ್ಲ ಒಂದು ಕವಿತೆ ಕವನ ಸಂಕಲನ ಓದುವುದಂದ್ರೆ ಭಾರಿ ಖುಷಿ. ಈಗ ಮೊಬೈಲ್ ಅಲ್ಲಿ ಓದ್ತಿದ್ರೆ ಬರ್ತದೆ. ಮಲ್ಟಿ ಟ್ಯಾಲೆಂಟೆಡ್ ನೀವು. ನನ್ನ ನಾಟಕದಲ್ಲಿ ನೋಡ್ತಾ ಕ್ಲಿಪ್ಪಿಂಗ್ ಅಲ್ಲಿ ನಾವು ನೋಡಿದ್ವಿ, ತಾವು ಹಾಡು ಹೇಳ್ತಾ ಇದ್ರಿ ಭಾಗವತಿಗೆ ಅನ್ಸುತ್ತೆ. ನಾಟಕದಲ್ಲಿ ಆ ಪ್ರಯೋಗನ ಮಾಡಿದ್ರಿ, ಯಾವತ್ತಾದ್ರು ಏನು ರಂಗಸ್ಥಳದ ವೇದಿಕೆಯಲ್ಲಿ ಭಾಗವತಿಕೆ ಮಾಡಿದ್ದೀರಾ? ಒಂದು ಕಳೆದ ವರ್ಷ ಅಲ್ಲ 2016 ನನ್ನ ತರಬೇತಿಯಲ್ಲಿ ಒಂದು ಮಕ್ಕಳ ಯಕ್ಷಗಾನ ಆಯ್ತು. ಏನೋ ಅನಿವಾರ್ಯ ಕಾರಣವೋ ಏನೋ ಗೊತ್ತಿಲ್ಲ, ಅಲ್ಲಿ ಭಾಗವತರನ್ನು ಕರೆದಿತ್ತು, ಭಾಗವತರು ಬರಲಿಲ್ಲ. ಉಪಾಯ ಇಲ್ಲ ನನಗೆ, ಈ ಕಲಿಸಿ ಅಥವಾ ನಾಟ್ಯ ಮಾಡಿ ಸ್ವಲ್ಪ ತಾಳಜ್ಞಾನ ಉಂಟೆ ಹೊರತು ಸಂಗೀತ ಜ್ಞಾನ ಎಳ್ಳಷ್ಟು ಇಲ್ಲ. ರಾಗ ಸಂಯೋಜನೆ ಮಾಡ್ತೇನೆ, ಬಟ್ ಅದಕ್ಕೆ ಒಂದು ಕೆಲವು ರಾಗಗಳುಂಟು. ಈಗ ಕಲ್ಯಾಣಿ ರಾಗವ, ಕಾಫಿ ರಾಗವ, ತೋಡಿಯ, ತುಂಬಾ ರಾಗಗಳುಂಟು, ಅದು ಗೊತ್ತಿಲ್ಲ. ಹಾಗೆ ಮಕ್ಕಳ ಯಕ್ಷಗಾನಕ್ಕೆ ನಾನೇ ಕೂತೆ. ತುಂಬಾ ಜನ ಹಿರಿಯರು ಬಂದು ಹೇಳಿದ್ರು, ಸ್ವರ ಉಂಟು, ಮತ್ತೆ ನಿನಗೆ ನಡೆ ಗೊತ್ತುಂಟು, ಭಾಗವತಿ ಕಲಿ. ಹಾಗೆ ಶ್ರೀಯುತ ಪಾಲೆಚ್ಚಾರ ಗೋವಿಂದ ನಾಯಕರಲ್ಲಿಗೆ ಹೋಗಿ ಭಾಗವತಿಕೆಯನ್ನು ಕಲಿತದ್ದು. ತದನಂತರ ಬಾಚಕೆರೆ ಮೇಳದಲ್ಲಿ ಸಹ ಕೂತಿದ್ದೇನೆ ಸಂಗೀತಕ್ಕೆ. ಈಗ ತುಂಬಾ ಜನ ಕರೀತಾರೆ ಭಾಗವತಿಗೆ. ಓಕೆ, ಮಾತಾಡಿಸ್ತೀನಿ ಇನ್ನಷ್ಟು ವಿಚಾರಗಳನ್ನ, ಒಂದು ಬ್ರೇಕ್ ತಗೊಂಬರೋಣ. ಸುಬ್ಬು ಅವರು ಇನ್ನಷ್ಟು ವಿಚಾರಗಳನ್ನ ಹಂಚ್ಕೊಳ್ತಾರೆ. ಇವರ ಹೆಸರು ಸುಬ್ರಹ್ಮಣ್ಯ ಅಂತ ಹೇಳಿ, ಆದ್ರೆ ಅಭಿಮಾನಿಗಳ ಪ್ರೀತಿಯ ಸುಬ್ಬು ಅಂತಾನೆ ಜನ ಗುರುತಿಸ್ತಾರೆ. ಇನ್ನಷ್ಟು ವಿಚಾರಗಳನ್ನ ಇಲ್ಲಿ ಹಂಚ್ಕೊಳ್ತಾರೆ, ಆದ್ರೆ ಅದಕ್ಕಿಂತ ಮುಂಚೆ ಶಾರ್ಟ್ ಬ್ರೇಕ್.
ಅದೆಲ್ಲ ಕಲ್ಪನೆ ಈಗ ಯಕ್ಷಗಾನ ಬರೆಯುವುದು. ಬಟ್ ಈಗಿನ ಜನರಿಗೆ ಹೇಗೆ ಅಂತ ಹೇಳಿದ್ರೆ ಪಬ್ಲಿಸಿಟಿ ಬೇಕು, ಅವ್ರದ್ದು ವರ್ಕ್ ಏನಿರೋದಿಲ್ಲ ಹೆಚ್ಚಿನವರಿಗೆ, ನನಗೆ ಗೊತ್ತಿರೋ ಹಾಗೆ. ಈಗ ಬಟ್ ಹಿಂದಿನ ಸುಮಾರು ಜನ ಇದ್ದಾರೆ, ಅವ್ರು ಇನ್ನೂ ಕೂಡ ಬೆಳಕಿಗೆ ಯಾರು ಬಂದಿಲ್ಲ, ಬಟ್ ತುಂಬಾ ಸಾಧನೆ ಮಾಡಿರ್ತಾರೆ ಅವರು. ಅದೆಂತ ಗೊತ್ತಿಲ್ಲ, ಈಗ ಇವತ್ತು ಬಂದ್ರೆ ನಾಳೆ ನನಗೆ ಶೈನ್ ಆಗಬೇಕು, ಹ್ಮ್, ಅದೇ ಒಂದು ಉದ್ದೇಶ. ಆಗುದಿಲ್ಲ ಹೇಳಿ, ಮತ್ತೆ ಅವರು ಎಲ್ಲಿಯ ಎಂತ ಎಲ್ಲಿ ಹೋಗ್ತಾರೆ ಅಂತ ಗೊತ್ತಾಗಲ್ಲ, ಕೊಚ್ಚಿ ಹೋಗ್ತಾರೆ ಆಚೆ. ನನಗಿಂತ ನೆಕ್ಸ್ಟ್ ಬಂದವರಿಗೆಲ್ಲ ಬಂದವರೆಲ್ಲ ಈಗ ಸೂಪರ್ ಸ್ಟಾರ್ಗಳಾಗಿದ್ದಾರೆ, ನಾವಲ್ಲೇ ಇದ್ದೇವೆ. ಬಟ್ ಹಾರ್ಡ್ ವರ್ಕ್ ಒಂದಲ್ಲ ಒಂದಿನ ರಿಸಲ್ಟ್ ಕೊಟ್ಟೆ ಬರುತ್ತೆ. ಹೌದೌದು, ನನ್ನ ಮರಳು ಕಟ್ಟುವ ಚಿಂತ ಡ್ರಾಮಾ ಭಾರಿ ನನಗೆ ಹೆಸರು ತಂದು ಕೊಡ್ತದೆ. ನನ್ನ ಮರಳು ಕಟ್ಟುವ ಓಕೆ, ಅವತ್ತು ಶೋ ಆಯ್ತದೆ, ನಾಳೆ ನನ್ನ ಡ್ರಾಮಾ ಉಂಟು. ನಾನು ಅದ್ರ ಬಗ್ಗೆ ಮಾತಾಡಿಸಲಿಲ್ಲ ನಿಮ್ಮನ್ನ ಶೋನಲ್ಲಿ, ಕೇಳ್ತೇನೆ ನಾನು. ನನಗೆ ಮಂಗಳೂರಲ್ಲಿ ಸಹ ಹೆಸರು ಬರಲಿಕ್ಕೆ ಕಾರಣ ನನ್ನ ಮಲ್ಲಕ್ಕನ ಇಲ್ಲೋ ಕೇಳ ಡ್ರಾಮಾ. ಬಟ್ ಈಗ ಅವನ್ನೆಲ್ಲ ಬೀಟ್ ಮಾಡೋದು ತುಂಬಾ ಕಷ್ಟ, ದೊಡ್ಡ ದೊಡ್ಡ ಲೆಜೆಂಡ್ಸ್ ಇದ್ದಾರೆ ಕಾಪಿ ಕಾರ್ಡ್ ಅವನ್ನೆಲ್ಲ. ಸ್ಟಿಲ್ ನೀ ಹೆಸರು ಮಾಡಿದ್ದು ಮಾತ್ರ ಗ್ರೇಟೆ, ಹಾಗ ನೋಡ್ಬೇಕಂತ ಹೇಳಿ. ಕನಸ ಅಲ್ಲ ಅವರನ್ನೆಲ್ಲ, ಅದು ಒಂದು ಏನೋ ಒಂದು ದೈವ ಕೃಪೆ ಅವರಿ, ಅದ್ಭುತ. ಆ ಟೈಮಲ್ಲಿ ಭಾರತದಲ್ಲಿ ಭಾರಿ ಅತಿ ಶ್ರೀಮಂತ ರಂಗಭೂಮಿ ಅಂತ ಹೇಳಿದ್ರೆ ಮರಾಠಿ ಅಂತ. ಈಗ ತುಳು ಉಂಟು, ಮರಾಠಿ ಮರಾಠಿ ಹೋಗಿದೆ, ಈಗ ತುಳು ರಂಗಭೂಮಿ ಭಾರಿ ಶ್ರೀಮಂತ ಆಗಿದೆ ಈಗ. ಇದಾದ ಸಚಿನ್ ಏತ್ ಪೂರ್ತಿ ಆಡ್ ಓಕೆ, ನನ್ನ ಏತ್ ಪೂರ್ತಿ ಉಂಡು ಬೊಕ್ಕ ಹಾಫ್ ಎನ್ ಅವರ್ ಉಂಡು, ವಿಶ್ವಲ್ ಉಂಡತ್ತ 8 ಮಿನಿಟ್ಸ್ ದ ಹೆಂಗ್ ಜಸ್ಟ್ ಅವರ ಪ್ಲೇ ಮಾಲ್ ಪ್ಲೇ ಮೂಲ್ ತೂಕ ಯಕ್ಷಗಾನ ಇದೆಯಲ್ಲ ಸುಂಕದ ಕಟ್ಟೆ ಅವರು, ಸುಂಕದ ಕಟ್ಟೆಯಲ್ಲಿ 4 ಜನ ಆರ್ಟಿಸ್ಟ್ ಬರ್ತಾ ಇದ್ದಾರಂತೆ. ಒಬ್ರು ದಿನೇಶ್ ರೈಕಡಬ, ಮತ್ತೆ ಇನ್ನೊಬ್ರು ಮನೋಹರ್ ಪ್ರಸಾದ್, ಅಶ್ವತ್, ಇನ್ನೊಬ್ರು ಯಾರು ಅವರು ಬರ್ತಾರೆ, 4 ಜನ ಬರ್ತಾರೆ. ಸೊ ಯಕ್ಷೋತ್ಸವ ಇದಕ್ಕೆ ಸೇಮ್ ಪ್ರೋಗ್ರಾಮ್ಗೆ, ಸೊ ಅರ್ಧ ಬ್ರೇಕ್ವರೆಗೆ ಇಬ್ಬರನ್ನ ಕೂರಿಸ್ಬಿಟ್ಟು ಬ್ರೇಕ್ ನಂತರ ಹಾಗೆ. ಸೊ ಅದು ಪ್ರಸಂಗ ಬೇಸ್ಡ್ ಮಾತಾಡೋಣ ಅಂತ ಹೇಳಿದ್ದೆ ನಾನು ಕಲಾವಿದರನ್ನ. ಸೊ ಅವ್ರದ್ದು ಇಂಟರ್ವ್ಯೂ ಮಾಡಿದಾಗ ಆಗುತ್ತೆ, ಇದು ಆಗುತ್ತೆ ಅಂತ ಹೇಳಿ. ಸೊ ನಿಮ್ದು ನೆಕ್ಸ್ಟ್ ಆ ರೀತಿ ಏನಾದರೂ ಇದ್ರೆ ಅಂದ್ರೆ ಬೇರೆ ಟೈಮಲ್ಲಿ ನೀವು ಮಾಡಿದ್ರೆ ನಿಮಗೆ ಪ್ರಮೋಷನಲ್ ಚಾರ್ಜಸ್ ತಗೊಳ್ಬಹುದು, ಬಟ್ ಇದು ನನ್ನ ಇಂಟ್ರೆಸ್ಟ್ ಮೇಲೆ ಪ್ರೋಗ್ರಾಮ್ ಹೋಗ್ತಾ ಇದೆ ಹಾಗಾಗಿ. ನಾನು ಕಾಂಟ್ಯಾಕ್ಟ್, ನನ್ನ ನೆಕ್ಸ್ಟ್ ಡ್ರಾಮಾ ಸೀತೆ ಸೌತೆಗೆ ಅಂತ, March 24th ಮುಹೂರ್ತ ಶೃಂಗೇರಿ. ಓಕೆ ಓಕೆ, ಅದರ ಬೇಸ್ ಅದೊಂದು ರಿಯಲ್, ನಾನು ಬರೆಯುವುದೇ ರಿಯಲ್ ಒರಿಜಿನಲ್ ಕಥೆ. ನಾನು ಈಗ ಎಲ್ಲಿಯಾದ್ರೂ ಹೋಗ್ತಾ ಇದ್ರೆ ಯಾರನ್ನಾದ್ರೂ ನೋಡಿ ಅದನ್ನು ನೋಟ್ ಮಾಡಿ ಅಲ್ಲೇ ಪರ್ಸ್ ಅಲ್ಲಿ ಒಂದು ಪೆನ್ ತೆಗೆದು ಅಲ್ಲೇ ಬರೆದು ನೆನಪಾಗುದಿಲ್ಲ, ಹಾಗೆಯೇ ಕತೆ ಬರ್ತದೆ. ಇಷ್ಟರಲ್ಲಿ ಒಂದು ಎರಡು ಕತೆ ನನ್ನ ಕಲ್ಪನೆ ಬಿಟ್ರೆ ಬಾಕಿ ಎಲ್ಲ ಒರಿಜಿನಲ್. ಆ ಮರಳು ಕಟ್ಟೋರ್ಚಿ, ನನ್ನ ಮರಳು ಕಟ್ಟೋರ್ಚಿ ಡ್ರಾಮಾ ಒಂದು ಹುಡುಗಿಯ ಬೇಸಿನ ಕತೆ, ಅದು ನನಗೆ ತುಂಬಾ ತುಂಬಾ ಹೆಸರು ತಂದು ಕೊಡ್ತು. ಅಲ್ಲ ಈಗ ನಿಮ್ದು ಫುಲ್ ನೈಟ್ ಆಟ ಆಗುತ್ತಾ ಬಾಚಕೆರೆಯಲ್ಲಿ? ಕಾಲ ಮಿತಿ ಉಂಟು, ಫುಲ್ ನೈಟ್ ಉಂಟು ಎಲ್ಲಾನು. ಓಕೆ, ಅಂದ್ರೆ ಇಲ್ಲಿ ಎಲ್ಲೆಲ್ಲ ನೀವು ಪ್ರದರ್ಶನ ಕೊಡ್ತೀರಿ? ಕರಾವಳಿ ಮಾತ್ರನಾ ಹೊರಗಡೆ? ಹೌದಾ, ಅಲ್ಲಿವರಿಗೆ ಹೋಗ್ತೀರಾ? ಓಕೆ, ಅಲ್ಲಿ ಮತ್ತೆ ಕನ್ನಡದಲ್ಲಿ ಆಗ್ಬೇಕು ಆಗ್ಬೇಕು ಅವರಿಗೆ. ಹೌದು, ಬೊಂಬೈಗೆ ಹೋಗ್ತೇವೆ ಮಳೆಗಾಲದಲ್ಲೆಲ್ಲ. ಓಕೆ, ಮಲ್ಲಕ್ಕನ ಇಲ್ಲೋ ಕೇಳಿದ ನನ್ನ ನಾಟಕ ಬರೆದವರು, ಅದನ್ನು ದೇವದಾಸ್ ಕಾಪಿಗಾರ ಕೇಳಿದಾರಂತೆ. ಏನ್ ಮರೆ ಟೈಟ್ಲ್ ಒಂದು ಬರ್ದಿದ್ದೆ ಆಗಿ ಮಲ್ಲಕ್ಕನ ಇಲ್ಲೋಕಿಲ್ಲ, ಮಲ್ಲಕ್ಕನ ಇಲ್ಲೋಕಿಲ್ಲ. ಅವ್ರು ಕೂಡ ಒಳ್ಳೆ ಕ್ಯಾಚಿ ಟೈಟಲ್ ಕೊಡ್ತಾರೆ ಕಾಪಿ ಕಾರ್ಡ್ ಅವರು ಅಲ್ವಾ. ಸೊ ಇದು ತುಂಬ ಚೆನ್ನಾಗಿದೆ ನೀವು ಹೇಳಿದ್ರಲ್ಲ. ಬಟ್ ನೀವು ಹೇಳಿದ ಎಲ್ಲ ಟೈಟಲ್ಸ್ ಕೂಡ ನನಗೆ
ತುಂಬಾ ಇಷ್ಟ ಆಯ್ತು. ಅಲ್ಲ ನಮ್ಮದೊಂದು ಟೈಟ್ಲ್ ಹಾಗೆ ನೋಡಿ, ನಮ್ಮ ಮಗಳಿಗೆ ಅಟ್ಟೋಡ್ಚಿ ಪಚ್ಚು ಪಾತೆ ರೋಡು. ಪಚ್ಚು ಪಾತೆ ರೋಡು ಇಲ್ಲಿ ಮಂಗಳೂರಿನ ಟೀಮ್ ನವರು ಆಡ್ತಾ ಇದ್ದಾರೆ. ಶ್ರೀ ಪ್ರಾಪ್ತಿ ಸಿ ಕೆ ಪ್ರಶಾಂತ್ ಗೊತ್ತಿಲ್ವಾ, ನೈಜ್ ವರ್ಲ್ಡ್ ಅಲ್ಲಿ ಓಕೆ ವಿತ್ ಸಿ ಕೆ ಅವರು ಆಡ್ತಾ ಇದ್ದಾರೆ. ಪಚ್ಚು ಪಾತೆ ರೋಡು ಮರಳು ಕಟ್ಟೋಡ್ಚಿ ಕಾಸದ ಕಸರತ್ತು. ಈಗ ನಾಳೆ ಅದೇ ಡ್ರಾಮ ಮಂಡೆ ಹಾಕೊಡ್ಚಿ ಎನ್ನಿ ನೊಂಜಿ ಆಪಿ ನೊಂಜಿ ಏನಷ್ಟು ಸೀತೆ ಸೋತೆಗೆ. ಸೊ ಈಗ ನಿಮ್ಗೆ ನೀವು ನೋಡಿದ ಪ್ರಕಾರ ನಮ್ಮ ಮಂಗಳೂರಲ್ಲಿ ಆಟದ ಬಗ್ಗೆ ಕ್ರೇಜ್ ಜಾಸ್ತಿ ಇದೆಯಾ ಯೂತ್ಸ್ಗೆ ಅಥವಾ ನಾಟಕದ ಬಗ್ಗೆನ? ಈಗ ಒಂದು ವರ್ಷದಿಂದ ನಾಟಕ ಡೌನ್ ಆಗಿತ್ತು, ತುಂಬಾ ಡೌನ್ ಆಯ್ತಲ್ಲ. ಯಕ್ಷಗಾನ ಮೇಳ ಹೇಳ್ತಾ ಉಂಟು ಯಾಕೆ ಹೇಗೆ ಏನು ಗೊತ್ತಿಲ್ಲ. ಒಂದು ಕಾಂಪಿಟಿಷನ್ ಸ್ಪರ್ಧೆ, ಅವನಿಗಿಂತ 2000ಕ್ಕೆ ನಾನು ಆಡ್ತೇನೆ. ಸಚಿನ್ ದಾದಾ ಅಂಡ್ ದಾನಿ ಇತ್ಲೆಂತಿ ಬ್ರೇಕ್ ದಾದ ಪ್ರೋಮೋಯೇ ವಿರಾಮದ ಬಳಿಕ ಮತ್ತೆ ಯಕ್ಷೋತ್ಸವ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ಜೊತೆ ಇರುವಂತಹ ಕಲಾವಿದ ಸುಬ್ಬು ಸಾಂಟ್ಯಾರ್ ಅವರು, ಅವರ 5 ವರ್ಷದ ಯಕ್ಷಗಾನ ಜೀವನ ಅಷ್ಟೇ ಅಲ್ಲ, ಸುಮಾರು ವರ್ಷಗಳ ನಾಟಕದ ಜೀವನದ ಅನುಭವಗಳನ್ನ, ಸ್ವಾರಸ್ಯಪೂರ್ಣ ಘಟನೆಗಳನ್ನ ನಮ್ಮ ಜೊತೆ ಹಂಚ್ಕೊಳ್ತಾ ಇದ್ರು. ಅದೇ ರೀತಿ ಅವರ ಜೋಡಿಗೆಯಲ್ಲಿ ಇನ್ನಷ್ಟು ಅನುಭವಗಳಿವೆ, ಇನ್ನಷ್ಟು ನೆನಪುಗಳಿವೆ, ಅದನ್ನ ಇಲ್ಲಿ ಹಂಚ್ಕೊಳ್ತಾರೆ, ಬನ್ನಿ ಮಾತಾಡ್ಸೋಣ. ಹೇಳ್ಬೇಕು, ತಾವು ITI ಕೂಡ ಪದವಿ ಮಾಡ್ಕೊಂಡ್ರಿ, ಆಮೇಲೆ ಎಜುಕೇಶನ್ ಕ್ವಾಲಿಫಿಕೇಶನ್ ವೈಸ್ ನೋಡ್ಬೇಕಂತ ಹೇಳಿದ್ರೆ ಒಂದು ಏನು ಉದ್ಯೋಗ ಕೂಡ ತಮಗೆ ತಾವು ಸಂಪಾದಿಸಿದ್ರೆ ಅಂತ ಹೇಳ್ಬೋದು. ಸೊ ಎರಡರಲ್ಲೂ ತಮಗೆ ಅವಕಾಶ ಇದೆ, ಆ ಕಡೆ ಪ್ರೊಫೆಷನಲ್ ಆಗಿ ಅದರಲ್ಲೂ ಮುಂದುವರಿಬಹುದು, ಪ್ರೊಫೆಷನಲ್ ಕಲಾವಿದರಾಗಿ ಯಕ್ಷಗಾನದಲ್ಲೂ ಮುಂದುವರಿಯೋದು. ಬಟ್ ನಿಮ್ಮ ಚಾಯ್ಸ್ ಯಾವುದು? ಅಡಿಗೆ ಅಂತ ಹೇಳಿದ್ರೆ ನನ್ನ ಯಕ್ಷಗಾನ ಮತ್ತು ನಾಟಕ ಕ್ಷೇತ್ರವನ್ನು ಬಿಡ್ಲಿಕ್ಕೆ ಆಗುದಿಲ್ಲ. ಯಾಕಂತ ಹೇಳಿದ್ರೆ ಅದೇನೋ ಒಂದು ಆಸಕ್ತಿ ಅಂತ ಅಲ್ಲ, ನನ್ನ ರಕ್ತದಲ್ಲೇ ಬೆಳೆದು ಬಂದಿದೆ ಅಂತ ಹೇಳ್ಬಹುದು. ವೃತ್ತಿ ಒಂದು ಬೇಕಾಗ್ತದೆ ಹೊಟ್ಟೆಪಾಡಿಗೋಸ್ಕರ, ಅದಕ್ಕೆ ವೃತ್ತಿಯನ್ನು ಮತ್ತು ಈ ಕ್ಷೇತ್ರವನ್ನು ಸರಿದೂಗಿಸಿಕೊಂಡು ಹೋಗ್ತಾ ಇದ್ದೇನೆ. ಹಾಗೆ ತುಂಬಾ ಸಂತೋಷ. ಈಗ ನಾಟಕ, ತಾವು ಸುಮಾರು ನಾಟಕ ಬರ್ತಿದ್ರಿ ಅಲ್ವಾ, ಮೊದಲ ನಾಟಕದ ಹೆಸರು ಆಗ್ಲಿ ಹೇಳಿದ್ರಿ ಅಲ್ವಾ, ಸೊ ಅದಾದ್ಮೇಲೆ ಆ ಪಯಣ ಮುಂದುವರಿತಾ ಬಂತು. ಎಷ್ಟು ನಾಟಕಗಳನ್ನ ಬರ್ತಿದ್ರಿ, ಎಷ್ಟು ಪ್ರದರ್ಶನಗಳ ಕಂಡಿದೆ, ತುಂಬಾ ಇಷ್ಟ ಆಗಿರುವಂತಹ ನಾಟಕ ಯಾವ್ದು ನಿಮ್ಗೆ? ನನಗೆ ನಮ್ಮ ಎನ್ನಿ ನೊಂಜಿ ಆಪಿ ನೊಂಜಿ ಅಂತ ಹೇಳಿ ನನ್ನ ಫಸ್ಟ್ ನಾಟಕ, ಅದಕ್ಕೆ ಟೈಟ್ಲ್ ಕೊಟ್ಟದ್ದು ನನ್ನ ಗುರುಗಳು ನಾಗೇಶ್ ಬಲ್ನಾಡ್ ಅವರು ಟೈಟ್ಲ್ ಕೊಟ್ಟದ್ದು, ಇದು ಒಳ್ಳೆದುಂಟು ಹೆಸರು. ಹಾಗೆ ನನಗೆ ಅದು ಒಂದು ನಾಟಕ ಒಂದು 15 ಪ್ರದರ್ಶನ ಆಯ್ತು ಫಸ್ಟ್ ಇದ್ದು ಅಷ್ಟೇ. ಮತ್ತೆ ಬೇರೆ ಬೇರೆ ದಿಕ್ಕಲ್ಲಿ ಹೋಗ್ತಾ ಉಂಟು ಸ್ಕ್ರಿಪ್ಟ್, ಅದು ಬೇರೆ ಬೇರೆ ದಿಕ್ಕಲ್ಲಿ ಹೋಗ್ತಾ ಉಂಟು, ಎಲ್ಲ ದಿಕ್ಕಲ್ಲಿ ಮಾಡ್ತಾ ಇದ್ದಾರೆ. ಅದು ಬರೆದ ಮೇಲೆ ಏನೋ ಆಸಕ್ತಿ ಜಾಸ್ತಿ ಆಯ್ತು ಇನ್ನು ಬರೆಯುವ ಅಂತ, ಹಾಗೆ ವರ್ಷಕ್ಕೊಂದೊಂದು ಬರಿತಾ ಬಂದೆ. 2012 7 ನಾಟಕ ಆಯ್ತು ಇಲ್ಲಿವರೆಗೆ. ಮರು ವರ್ಷ ಮಂಡೆ ಹಾಕೊಡ್ಚಿ ಅಂತ ಒಂದು ಡ್ರಾಮಾ ಹೊಡೆದೆ,
ಅದು ಸಹ ತೊಂದರೆ ಇಲ್ಲ, ಒಂದು 29 ಏನೋ ಶೋ ಆಯ್ತು. ಆದ್ರೆ ನನ್ನ ಮೂರನೇ ನಾಟಕ ನನಗೆ ಹೆಸರು ತಂದುಕೊಂಡು ಬಂದಷ್ಟು ಮತ್ತೆ ಯಾವ್ದು ಕೊಡ್ಲಿಲ್ಲ. ಅದೇ ಮಲ್ಲಕ್ಕನ ಇಲ್ಲೋಕೆ ಆ ನಾಟಕ. ನಾನು ಕತೆ ಮತ್ತು ಸಾಹಿತ್ಯ ನನ್ನದು, ಸಂಭಾಷಣೆ ಬರೆದದ್ದು ಮಾತ್ರ ಅರುಣ್ ಚಂದ್ರ ಬಿಸಿರೋಡು ಕಾಪಿಗಾ ಟೀಮ್ ಅಲ್ಲೆಲ್ಲ ಇದ್ರವರು. ಅದು ತುಂಬಾ ನನಗೆ ಈಗ ಎಲ್ಲಿ ಹಾಕುದಿದ್ರು ಮಲ್ಲಕ್ಕನ ಇಲ್ಲೋ ಕೇಳಿ ಖ್ಯಾತಿ ಅಂತಲೇ ಹಾಕುದು ಎಲ್ಲ. ಅಂದ್ರೆ ಅಷ್ಟು ಟೈಟ್ಲ್ ಕ್ಯಾಚಿ ಆಗಿ ಹೆಸರು ತಂದುಕೊಡು. ನಂತರ ಪಚ್ಚು ಪಾತೆರೋಡು, ಅದು ಸಹ ಒಂದು ನಾಟಕ. ಅದರ ನಂತರ ನನ ಮರಳು ಕಟ್ಟೊಡ್ಚಿ, ಆಮೇಲೆ ಕಾಸದ ಕಸರತ್ತೆ. ಈಗ ನೆಕ್ಸ್ಟ್ ಒಂದು ಬರಿತಾ ಇದ್ದೇನೆ ಸೀತೆ ಸೋತೆಗೆ ಅಂತೇಳಿ, ಅದು ನೆಕ್ಸ್ಟ್ ಮಾರ್ಚ್ ಅಲ್ಲಿ ರಿವೀಲ್ ಆಗ್ತದೆ. ಸೊ ಸಾಹಿತ್ಯ ತಾವು ಬರೀತೀರಿ, ಸಂಭಾಷಣೆ ಬರೀತೀರಿ, ನಾಟಕ ಡೈರೆಕ್ಷನ್ ಕೂಡ ಮಾಡ್ತೀರಿ. ಸೊ ಒಂದು ನಾಟಕ ಬರಿಬೇಕು, ಸ್ಟೇಜ್ ಮೇಲೆ ಪ್ರದರ್ಶನಕ್ಕೆ ತರ್ಬೇಕಂತ ಹೇಳಿದ್ರೆ ಬರವಣಿಗೆಗೆ ಯಾವ ರೀತಿ ನೀವು ಸಮಯ ಕೊಡ್ತೀರಿ, ಮತ್ತೆ ಎಷ್ಟು ಸಮಯ ಬೇಕಾಗುತ್ತೆ ಒಂದು ನಾಟಕ ಪರಿಪೂರ್ಣವಾಗಿ ರೂಪುಗೊಳ್ಬೇಕಂತ ಹೇಳಿದ್ರೆ? ಅದು ಹೇಳಲಿಕ್ಕೆ ಆಗುದಿಲ್ಲ, ಕಥೆಯ ರೂಪದಲ್ಲಿ ಇರ್ತದೆ. ಈಗ ಒಂದು ಒಳ್ಳೆ ಸೆಂಟಿಮೆಂಟಲ್ ಸ್ಟೋರಿ ಅಂತ ಹೇಳಿದ್ರೆ ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗ್ತದೆ. ನಾವು ಸ್ವಲ್ಪ ಕಾಮಿಡಿಯನ್ನೇ ಜಾಸ್ತಿ ಮಾಡಿಕೊಂಡು ಲಾಸ್ಟ್ ಕ್ಲೈಮ್ಯಾಕ್ಸ್ ಅಲ್ಲಿ ಸ್ವಲ್ಪ ಸ್ಟೋರಿ ಆದ್ರೆ ಒಂದು ತಿಂಗಳಲ್ಲಿ ನಾಟಕ ಬರಿಬಹುದು. 10 ದಿವಸದಲ್ಲಿ ಬರೆಯುವಂತಹ ಕಲಾವಿದರು ಇದ್ದಾರೆ, ಒಂದು ವರ್ಷವೂ ಬೇಕು. ನನಗೆ ಪಚ್ಚು ಪಾತೆರಡು ನಾಟಕ ಬರೀಲಿಕ್ಕೆ 1 ವರ್ಷ ತಗೊಂಡಿದ್ದೇನೆ ಒಂದು ನಾಟಕಕ್ಕೆ. ಅಂದ್ರೆ ಟೈಮ್ ಇರುವುದಿಲ್ಲ, ನನಗೆ ಯಾವಾಗ ಫ್ರೀ ಸಿಗ್ತದೆ ಆಗ ಪುಸ್ತಕ ಬಿಡಿಸಿ ಬರೀತಾ ಹೋಗುದು, ಹಾಗೆ ಸೀಮಿತ. ಅದಕ್ಕೆ ಟೈಮ್ ಇರ್ಲಿಲ್ಲ. ಸರಿ, ನಾಟಕಗಳನ್ನ ಸುಮಾರು ಬರೆದಿದ್ದೀರಿ, ಯಕ್ಷಗಾನ ಪ್ರಸಂಗ ಬರೆಯುವಂತಹ ಪ್ರಯತ್ನ? ಎರಡು ಪ್ರಸಂಗ ಬರೆದೆ. ಅದು ನಾನು ಛಂದಸ್ಸು ಕಲಿಯದೆ ಒಂದು ಪ್ರಸಂಗ ಬರೆದೆ. ಅಂದ್ರೆ ಇನ್ನೊಬ್ರು ಬರೆದ ಪದ್ಯವನ್ನು ನೋಡಿ ಅಷ್ಟೇ ಶಬ್ದಗಳನ್ನು ಅದಕ್ಕೆ ಮಾತ್ರಗಳೆಲ್ಲ ಕಲಿಬೇಕದನ್ನು. ಅವಾಗ ಕಲೀಲಿಕ್ಕೆ ನನಗೆ ಟೈಮ್ ಇರಲಿಲ್ಲ. ಹಾಗೆ ಮಾಯೋದ ಕಲ್ಲರೊಟ್ಟಿ ಅಂತ ಒಂದು ಬರ್ದೆ, ಅದು ಭಾಗವತರಿ ಎಲ್ಲ ನೋಡಿದ್ರು ಇದು ಛಂದಸ್ಸಲ್ಲಿ ಇಲ್ಲ, ನೀನು ಒಂದು ಛಂದಸ್ಸು ಕಲ್ತು ಬರೆದ್ರೆ ಒಳ್ಳೇದು ಅಂತ ಎಲ್ಲ ಹೇಳಿದ್ರು. ಹಾಗೆ ಕಳೆದ ವರ್ಷ ಅಲ್ಲ ಈ ವರ್ಷವೇ ಬೂಡದ ಭಂಡಾರ ಅಂತ ಪ್ರಸಂಗ, ನಾನೇ ಛಂದಸ್ಸು ಕಲ್ತು ನಾನೇ ಪದ್ಯ ಬರೆದು ಸಕ್ಸಸ್. ಯಾವಾಗ ರಂಗದ ಮೇಲೆ ಬರುತ್ತೆ ಅದು? ರಂಗದ ಮೇಲೆ ಬಂದಾಯ್ತು, December 25th ಬಂತು. ನೆಕ್ಸ್ಟ್ ಬಾಚಕರೆ ಮೇಳದಲ್ಲಿ ಕೊಟ್ಟಿದ್ದೇನೆ, ಏಪ್ರಿಲ್ ಅಲ್ಲಿ ಬಹುಶಃ ವಿಟ್ಲದಲ್ಲಿ ಇರಬೇಕು. ಸೊ ಈಗ ಯಕ್ಷಗಾನ ಕಲಾವಿದರಾಗಿ ಯಕ್ಷಗಾನದ ಎಲ್ಲ ಅಂಗಗಳನ್ನ ತಿಳ್ಕೊಂಡಿರೋದ್ರಿಂದ ಯಾವ ರೀತಿ ಅನುಕೂಲ ಆಗುತ್ತೆ? ಈಗ ತಮ್ಗೆ ಭಾಗವತಿಗೆ ಬಗ್ಗೆ ಆಸಕ್ತಿ ಇದೆ, ಪ್ರಯತ್ನ ಮಾಡಿದ್ದೀರಿ, ಛಂದಸ್ ಕಲ್ತಿದ್ರಿ, ನಟನೆ ಗೊತ್ತಿದೆ ನಮ್ಗೆ, ಆಮೇಲೆ ಹಿಮೇಳ ಮುಮ್ಮೇಳ ಗೊತ್ತಿದೆ ಅಂತ ಅನ್ಕೊಳ್ತೀನಿ ನಾನು. ಸೊ ಎಲ್ಲದನ್ನ ತಿಳ್ಕೊಳ್ಳೋದ್ರಿಂದ ಯಾವ ರೀತಿ ಅನುಕೂಲ ಇದೆ ಅಂತ? ಅನುಕೂಲದ ಪ್ರಶ್ನೆ ಅಂತಲ್ಲ, ಒಂದು ಈಗ ವಿದ್ಯೆ ಯಾವುದೇ ಇರಲಿ ಅದಕ್ಕೆ ಎಂಡ್ ಅಂತ ಇಲ್ಲ, ಸ್ಟಾರ್ಟಿಂಗ್ ಮಾತ್ರ, ಅದು ಎಂಡ್ ಅಂತ ಆಗ್ಲಿಕ್ಕೆ ಇಲ್ಲ. ಈಗ ಆಕಾಶಕ್ಕೆ ಮತ್ತು ಬಾನಿಗೆ ಎಷ್ಟು ಎತ್ತರ ಅಂತ ಕೇಳಿದ್ರೆ ಸಾಧ್ಯವೇ ಇಲ್ಲ. ಅದೇ ರೀತಿ ನಾವು ಈಗ ಭೂಮಿಯಲ್ಲಿ ನಿಂತಿದ್ದೇವೆ, ಬಾನು ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ಯಾವುದೇ ಒಂದು ಕಲಾ ಪ್ರಕಾರಕ್ಕೆ ಎಂಡಿಂಗ್ ಅಂತ ಇಲ್ಲ. ನಾನು ಅಷ್ಟು ನನ್ನದು ಕಲ್ತದ್ದು ಮುಗೀತು ಅಂತ ಹೇಳಲಿಕ್ಕಿಲ್ಲ, ಇನ್ನೂ ಜಾಸ್ತಿಯೇ ಕಲ್ತಷ್ಟು ಜಾಸ್ತಿಯೇ. ಅದಕ್ಕೋಸ್ಕರವಾಗಿ ನಾವು ಇರುವುದು ಎಷ್ಟು ದಿನ ಅಂತ ಗೊತ್ತಿಲ್ಲ, ಅದರಲ್ಲಿ ಬಿದ್ದಾಗಿದೆ. ಎಷ್ಟು ಕಲೀಲಿಕ್ಕುಂಟು ಎಲ್ಲವನ್ನು ಕಲಿಯುವುದು, ಇನ್ನು ಸಮಯ ಸಿಕ್ಕಿದ್ರೆ ಚೆಂಡೆ ಮತ್ತು ಮದ್ದಳೆಯನ್ನು ಕಲಿಬೇಕು ಅಂತ ಉಂಟು, ಸಮಯ ಸಿಗ್ತಾರೆ ನೋಡ್ಬೇಕು. ಹೇಳಿದ ಹಾಗೆ ಸಮಯ ಮತ್ತೆ ಅವಕಾಶ ಎರಡೂ ಒದಗಿ ಬರಲಿ ಅಂತ ನಾನು ವಿಶ್ ಮಾಡ್ತೀನಿ. ಎಸ್, ನೀವು ರಂಗದ ಮೇಲೆ ಯಕ್ಷಗಾನ ಪ್ರದರ್ಶನ ನೀಡಿರುವಂತ ಒಂದು ಕ್ಲಿಪ್ಪಿಂಗ್ ಇದೆ ನೋಡೋಣ ಅಲ್ಲ. ಎಸ್, ಯಕ್ಷಗಾನ ರಂಗದ ವೇದಿಕೆ ಹತ್ತಿದ್ರ ಅಂತ ಹೇಳಿದ್ರೆ ಹಾಸ್ಯ ಕಲಾವಿದರಾಗಿ ಒಂದು ರಸವತ್ತಾದ ಒಂದು ಸನ್ನಿವೇಶ ನಿರ್ಮಾಣ ಮಾಡೋದ್ರಲ್ಲಿ ನಮ್ಮ ಸುಬ್ಬು ಅವ್ರದ್ದು ಎತ್ತಿದ ಕೈ ಅಂತಾನೆ ಹೇಳ್ಬೋದು. ಈ ಒಂದು ಕ್ಲಿಪ್ಪಿಂಗ್ ನೀವು ನೋಡಿ ಸಂತೋಷ ಪಡಿ. ಸಂಶಯ ಆಂಡಲ
ಬಹಳ ಸೊಗಸಾಗಿ ಅಭಿನಯಿಸ್ತೀರಿ. ನಾನು ಕೇಳಂತದ್ದು, ಹಾಸ್ಯದ ಪಾತ್ರ ಕಷ್ಟನ ಅಥವಾ ಒಂದು ಈಗ ರಂಗದ ಮೇಲೆ ಹೋಗ್ಬೇಕಂತ ಹೇಳಿದ್ರೆ ನಿಮ್ಮ ತಯಾರಿ ಹೇಗಿರುತ್ತೆ? ನಾನು ಪೂರ್ವ ತಯಾರಿಯಾಗಿ ಹೋಗ್ತೇನೆ. ಈಗ ತುಳು ಪ್ರಸಂಗಗಳಂದ್ರೆ ಕಾಲ್ಪನಿಕ ಪ್ರಸಂಗಗಳು, ನಿಮ್ಮದು ಕಲ್ಪನೆ ಬೇರೆ ಇರ್ತದೆ, ಭಾಗವತರದ್ದು ಕಲ್ಪನೆ ಬೇರೆ ಇರ್ತದೆ, ಪಾತ್ರಧಾರಿಯ ಕಲ್ಪನೆ ಬೇರೆ ಇರ್ತದೆ. ಅದಕ್ಕೆ ಎಲ್ಲರನ್ನು ಒಗ್ಗೂಡಿಸಿಕೊಂಡು ಹೋಗುವುದೇ ಸೂಕ್ತ ಅಂತ ಭಾವಿಸ್ತೇನೆ. ಒಂದು ಕಲಾವಿದ, ಈಗ ಒಂದು ಯಾವುದಾದ್ರು ಸಕನ ಪಾತ್ರ ಇದ್ರೆ ಆ ನಾಯಕನ ಪಾತ್ರ ಮಾಡುವವನ ಹತ್ರ ನಾವು ಹೋಗಿ ಒಂದು ಅರ್ಧ ಗಂಟೆ ಮಾತಾಡಿ ಹೇಗೆ ಹೋಗಬೇಕು, ಅದರಲ್ಲಿ ನಾಚಿಕೆ ಮಾನ ಮರ್ಯಾದೆ, ನಾನೊಬ್ಬ ದೊಡ್ಡ ಕಲಾವಿದ ಅನ್ನುವಂಥದ್ದಿದ್ರೆ ಅವ ಕಲಾವಿದನಲ್ಲ. ನಾನು ಎಷ್ಟು ಸಣ್ಣವರ ಹತ್ರ ಸಹ ಕಲೀಲಿಕ್ಕುಂಟು ನಾವು, ಹಾಗೆ ನಾನು ನನ್ನ ತಯಾರಿಯನ್ನು ಮಾಡ್ತೇನೆ. ಯಾರೇ ಎಷ್ಟು ದೊಡ್ಡ ಕಲಾವಿದ ಇರಲಿ ಸಣ್ಣವ ಇರಲಿ, ನಾನು ಅವರ ಹತ್ರ ಕೇಳಿ ಹೋಗು. ಇನ್ನೊಂದು ಪ್ರಶ್ನೆ ಕೇಳಿದೆ, ಹಾಸ್ಯ ಪಾತ್ರ ಮಾಡೋದು ತುಂಬಾ ಕಷ್ಟನ ಅಂತ? ಹಾಸ್ಯ ಈಗಿನ ಸಂದರ್ಭದಲ್ಲಿ ತುಂಬಾ ಕಷ್ಟ. ಯಾಕಂತ ಹೇಳಿದ್ರೆ ಈಗ ಯುಗವೇ ಹಾಸ್ಯ ಯುಗ ಅಂತ ಆಗಿದೆ. ಎಷ್ಟೋ ಜನ ಯುವ ಹಾಸ್ಯ ಕಲಾವಿದರಿದ್ದಾರೆ, ಮುಂಚಿನ ಹಾಸ್ಯ ಕಲಾವಿದರಿದ್ದಾರೆ. ಈಗ ಸ್ವಲ್ಪ ಶೈನ್ ಆಗ್ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಕಷ್ಟ ಉಂಟು ಈಗಿನ ಸಂದರ್ಭ. ಮೊದಲೆಲ್ಲ ಹಾಸ್ಯ ಕಷ್ಟ ಅಂತ ಅಲ್ಲ, ಅದು ಪ್ರಸಂಗಕ್ಕೆ ಒಗ್ಗಿಕೊಂಡು ಹೋಗ್ತಾ ಇತ್ತು. ಈಗ ಸ್ವಲ್ಪ ಚೇಂಜಸ್ ಉಂಟು, ಅಂದ್ರೆ ಹಾಸ್ಯದಿಂದಲೇ ಯಕ್ಷಗಾನ ಎನ್ನುವಂತ ಒಂದು ರೂಪುರೇಷೆಗೆ ಬಂದು ನಿಂತಿದೆ. ಈ ಕಾಂಪಿಟೇಷನ್ ಅಲ್ಲಿ ಹಾಸ್ಯ ತನ್ನ ಕ್ವಾಲಿಟಿ ಕಳ್ಕೊಳ್ತಾ ಇದೆಯಾ ಅಂತೇಳಿ, ಅಂದ್ರೆ ಕೆಳಮಟ್ಟದ ಜೋಕ್ಸ್ ಬಳಕೆ ಆಗುವಂತದ್ದು ಅಥವಾ ಏನು ಅರ್ಥ ಇಲ್ಲದ ಜೋಕ್ಸ್ ಪ್ರಯೋಗ ಆಗುವಂತದ್ದು, ಈ ರೀತಿಯಿಂದಾಗಿ ಕ್ವಾಲಿಟಿ ಕಡಿಮೆ ಆಗ್ತಿದ್ಯಾ ಹಾಸ್ಯದಲ್ಲಿ ಹೇಗೆ? ಅಂದ್ರೆ ನಾವು ಕೆಲವು ಸನ್ನಿವೇಶಗಳಲ್ಲಿ ಮಾತಾಡುವಾಗ ಎಲ್ಲಿಯೋ ಮಾತು ವಿರುದ್ಧವಾಗಿ ಇನ್ನೆಲ್ಲಿಗೆ ಹೋಗಿ ಆಗ್ತದೆ. ಅದು ಯಾಕೆ ಅಂತ ಹೇಳಿದ್ರೆ ನಮಗೆ ಹೆಸರು ಪ್ರಸಿದ್ಧಿ ಆಗಬೇಕು ಎನ್ನುವ ಉದ್ದೇಶದಿಂದ. ಈಗ ನಾನು ಮಾತಾಡಿರ್ಬೋದು, ನನಗೆ ಗೊತ್ತಾಗ್ಲಿಲ್ಲ ಇಷ್ಟವರೆಗೆ, ಆದ್ರೆ ನಾನು ಅಂತಹ ತುಂಬಾ ಸೂಕ್ಷ್ಮವಾಗಿ ಗಮನಿಸ್ತೇನೆ, ಅಂತದನ್ನೆಲ್ಲ ಮಾತಾಡ್ಲಿಕ್ಕೆ ಹೋಗುದಿಲ್ಲ. ನಾನು ಮಾತಾಡಿದ್ರು ನನಗೆ ಎಷ್ಟೋ ಜನ ಮರುದಿವಸ ಫೋನ್ ಮಾಡಿ ಹೇಳಲಿಕ್ಕುಂಟು, ಹಾಗೆ ಮಾತಾಡಬೇಡ ಅದು ಬೇಡ, ಅದಕ್ಕೆ ಅಲ್ಲಿ ನಿಲ್ಲಿಸಿದ್ದೇನೆ. ಹೆಸರು ಬರದಿದ್ರು ತೊಂದರೆ ಇಲ್ಲ, ಎಷ್ಟು ಕಥೆಯಲ್ಲಿ ಉಂಟು ಅದಕ್ಕೆ ನಮ್ಮದು ಸ್ವಲ್ಪ ಉಪ್ಪಿನಕಾಯನ್ನು ಸೇರಿಸಿ ಬಿಸಾಡಿ ಬಿಡುದು ಅಷ್ಟೇ. ಸೊ ಈ ರೀತಿ ಹೊಸ ಪ್ರಯೋಗ ಮಾಡುವಾಗ ಇತ್ತೀಚೆಗೆ ಸುಮಾರು ಜನ ಕಲಾವಿದರು ಕಾಂಟ್ರವರ್ಸಿಗೆ ಒಳಗಾಗಿದ್ದಾರೆ, ಕೆಲವೊಂದು ಹೇಳಿಕೆಗಳನ್ನ ನೀಡಿ ವಿವಾದಗಳಾಗಿವೆ. ಈ ರೀತಿ ಅನುಭವಗಳು ತಮಗೆ ಆಗಿದೆಯಾ ಯಾವತ್ತಾದ್ರೂ? ನನ್ನದು ಅಂತ ಆಗ್ಲಿ, ಯಾವಾಗ ಹಾಗೆ ಆಗ್ಲಿಲ್ಲ. ಅದು ವಾದದಿಂದ ವಿನೋದ ಅಂತ ಒಂದು ಮಾತುಂಟು, ಹಾಗೆ ನನ್ನದು ಬರ್ಲಿಲ್ಲ ಇಷ್ಟವರೆಗೆ, ಯಾವುದೇ ಕಾಂಟ್ರವರ್ಸಿಗೆ ನಾನು ಸಿಕ್ಕಿ ಹಾಕಿ ಕೊಳ್ಳಿಲ್ಲ ಇಷ್ಟವರೆಗೆ. ಸೊ ತಮ್ಗೆ ಯಾವ ಕಲಾವಿದರು ಹಾಸ್ಯ ಕಲಾವಿದರು ತುಂಬಾ ಇಷ್ಟ, ಯಾರನ್ನ ನೋಡಿ ಓ ನಾನು ಇವರಂತ ಆಗ್ಬೇಕು ಅನ್ನೋಂತಹ ಒಂದು ಇದಾಗುತ್ತೆ ನಿಮ್ಗೆ? ನಾನಂದ್ರೆ ಸಣ್ಣವನಿರುವಾಗಲೇ ಹಾಸ್ಯವನ್ನು ಫಸ್ಟ್ ಹಾಸ್ಯಗಾರರು ಅಂತ ನೋಡಿದ್ದು ಸೀತಾರಾಮ್ ಕುಮಾರ್ ಕಟೀಲ್. ಈಗ ಪ್ರಬುದ್ಧ ಅಂತಲ್ಲ, ಅವರನ್ನು ಅಳಿಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ. ಅದು ಕಡಲ್, ಅವರೊಟ್ಟಿಗೆ ಮೊನ್ನೆ ವೇಷ ಮಾಡುವ ಯೋಗ ಸಿಕ್ಕಿತು, ಅವರಾಗಿ ಆಗಬೇಕು. ಯಾವ ಸಂದರ್ಭ ಹೇಳಿ ಅವ್ರ ಜೊತೆ ವೇದಿಕೆ ಹಂಚಿಕೊಂಡಿದ್ದು? ಅದು ಇತ್ತೀಚೆಗೆ ಬೆಂಕಿನಾಥೇಶ್ವರ ಮೇಳದಲ್ಲಿ ವಾಮರ ಮೋಕ್ಷ ಅಂತ ಒಂದು ಪ್ರಸಂಗ ಇತ್ತು.
ಅದರಲ್ಲಿ ಅಬ್ಬು ಸೇಕುನ ಪಾತ್ರ ಉಂಟು. ನಾನು ಸೇಕು ಮಾಡಿದ್ದು, ಅವರು ಅಬ್ಬು ಮಾಡಿದ್ದೆ. ಅವರ ಕಾಲಿಡಿದು ಹೇಳಿದೆ, ಸಣ್ಣದಿರುವಾಗ ನಿಮ್ಮೊಟ್ಟಿಗೆ ಒಂದು ವೇಷ ಮಾಡ್ಬೇಕಂತ ಕನಸಿತ್ತು, ಈಡೇರಿತ್ತು ಅಂತ. ಬರೀ ಖುಷಿ ಆಯ್ತು ಅವರಿಗೆ, ಆಯ್ತು ಇನ್ನು ಸಹ ಇಂಪ್ರೂವ್ ಆಗ್ತಿ, ಒಳ್ಳೇದಾಗ್ಲಿ ಅಂತ ಹೇಳಿದ್ರು. ತುಂಬಾ ಸಂತೋಷದ ಕ್ಷಣ. ಬಿಟ್ರೆ ಈಗಿನ ಯುವ ಕಲಾವಿದ್ರಲ್ಲಿ ಒಂದು ಒಳ್ಳೆ ಪರಿಣಾಮಕಾರಿ ಹಾಸ್ಯ ಯಾರು ಕೊಡ್ತಾರೆ ಅಂತ ಹೇಳಿ ತಮ್ಗೆ ಅನ್ಸುತ್ತೆ? ನನಗೆ ಅನಿಸಿದ್ದು ನನ್ನ ಗುರುಗಳು, ನನ್ನ ಹಾಸ್ಯದ ಗುರುಗಳು ಅಂತ ಹೇಳ್ಬೇಕು. ನಾನು ಯಕ್ಷಬಳ್ಳಿ ದಿನೇಶ್ ರೇ ಕಡಬ, ಅದು ಅವರು ಅಂತ ಹೇಳಿದ್ರೆ ಒಂದು ಯಕ್ಷಗಾನದ ಒಂದು ಫುಲ್ ಪ್ಯಾಕೇಜ್ ಅವರು. ಅವರು ಸಹ ನನ್ನ ಹಾಗೆ ಅಂತ ಹೇಳುದಿಲ್ಲ, ಎಲ್ಲ ವೇಷಕ್ಕೂ ಸಹಿ ಹಾಸ್ಯ, ಅದೊಂದು ಹಿತಮಿತವಾದ ಹಾಸ್ಯ. ನಗೆಗಡದಲ್ಲಿ ತೇಲಾಡಿಸ್ತಾರೆ, ಮತ್ತೆ ಕಣ್ಣಂಚಿನಲ್ಲಿ ನೀರು ಕೂಡ ಬರಿಸ್ತಾರೆ. ಈಗ ಹಾಸ್ಯಗಾರರು ಅಂತ ಹೇಳುವಾಗ ಒಂದು ನಾರದನ ಪಾತ್ರ ಮಾಡ್ಲಿಕ್ಕೂ ತಯಾರಿರ್ಬೇಕು. ನಾರದ ಅಂತ ಹೇಳಿದ್ರೆ ನನಗೆ ಹೇಳಿದ್ದು ಕೇಳಿದ್ದು, ನನಗೆ ಸಂಪ್ರದಾಯ ಎಲ್ಲ ಅಷ್ಟು ಗೊತ್ತಿಲ್ಲ, ಅದು ಹೇಳುದನ್ನು ಕೇಳಿದ್ ಒಬ್ಬ ಹಾಸ್ಯಗಾರ ಅಂತ ಹೇಳಿದ್ರೆ ಅನಿವಾರ್ಯವಾಗಿ ಭಾಗವತಿಕೆ ಮಾಡ್ಲೇಬೇಕು, ಹಿಮ್ಮೇಳವನ್ನು ಬಾರಿಸಬೇಕು. ಆಮೇಲೆ ಅಲ್ಲಿ ವೇಷದ ಯಾರು ಇಲ್ಲ ಇದ್ರು ಆ ವೇಷವನ್ನು ಮಾಡುವಂತ ಕಲಾವಿದ ಇದ್ರೆ ಹಾಸ್ಯದ, ಅದಕ್ಕೆ ಹಾಸ್ಯದ ಪೆಟ್ಟಿಗೆಯನ್ನು ಅಡ್ಡ ಹಾಕಿರ್ತಾರೆ ನೋಡಿ ಈ ಮೇಳದಲ್ಲಿ ಎಲ್ಲ, ಅದನ್ನು ಅಡ್ಡ ಹಾಕುವ ಉದ್ದೇಶ ಅದು. ಅಂದ್ರೆ ಅವನಿಗೆ ಡಿಸ್ಟರ್ಬೆನ್ಸ್ ಆಗಬಾರ್ದು, ಅವ ಬಂದು ಯಾವ ವೇಷವೇನ ಕಟ್ಟಿಕೊಂಡು ಹೋಗಬೇಕು. ಹಾಗೆ ಅಂತಹ ಪರಿಪೂರ್ಣತೆಯಲ್ಲಿ ಈಗಿನ ಪೀಳಿಗೆಯಲ್ಲಿರುವಂತಹ ಒಂದು ಕಲಾವಿದ ದಿನೇಶ್ ರೇ ಕಡಬ. ತುಂಬಾ ಇಷ್ಟಪಡ್ತೇನೆ ಅವರನ್ನು. ನಾನು ಅವರ ಹತ್ರ ಪ್ರತಿಯೊಂದು ಈಗ ನನಗೆ ಹೊಸ ಪ್ರಸಂಗಗಳು ಬರುವಾಗ ಅವ್ರ ಹತ್ರ ಒಂದು ಫೋನ್ ಮಾಡಿ ಕೇಳಲಿಕ್ಕುಂಟು, ದಿನೇಶನ್ನ ನಾಳೆ ಹೀಗೆ ಒಂದು ವೇಷ ಉಂಟು ಏನೆಲ್ಲ ಹೇಳ್ಬಹುದು. ಅವ್ರು ಹೇಗೆ ಅಂದ್ರೆ ಬೇರೆ ಕಲಾವಿದರ ಜೊತೆ ಎಲ್ಲ ಅಂದ್ರೆ ಸಾಕಷ್ಟು ಒಂದು ಹೆಸರು ಬಂದಿದೆ, ಸೊ ಹೆಸರು ಬಂದಾಗ ಕೆಲವರು ಏನು ಡಿಸ್ಟೆನ್ಸ್ ಮೈಂಟೈನ್ ಮಾಡ್ತಾರೆ, ಗ್ಯಾಪ್ ಮೈಂಟೈನ್ ಮಾಡ್ತಾರೆ, ಸೊ ಆತ್ಮೀಯವಾಗಿ ಮಾತಾಡಿಸೋದಿಲ್ಲ. ಸೊ ದಿನೇಶ್ ಅವ್ರು ಹೇಗೆ? ಇಲ್ಲ, ಅವರಂತಹ ಕಲಾವಿದ ಒಂದು ಆತ್ಮೀಯತೆ ಬೇರೆ ಯಾವ ಕಲಾವಿದರಲ್ಲಿ ಇರ್ಲಿಕ್ಕಿಲ್ಲ. ಅಂದ್ರೆ ಅವರು ಸಾಕಷ್ಟು ಹೆಸರು ಉಂಟು ನಮ್ಮ ಈ ಮಂಗಳೂರಲ್ಲಿ, ಒಳ್ಳೆ ಹೆಸರು ಯಕ್ಷಬಳ್ಳಿ ದಿನೇಶ್ ರೇ ಕಡಬ ಅಂತ ಒಳ್ಳೆ ಹೆಸರು. ಅವರಿಗೆ ಹೇಗೋ ನಡ್ಕೊಳ್ಬಹುದಿತ್ತು ಸಣ್ಣ ಕಲಾವಿದರಲ್ಲಿ, ಆಗ ಹಾಗಿಲ್ಲ. ಅವರು ಅವರು ನಮ್ಮೊಟ್ಟಿಗೆ ಕೂತು ನಮಗೂ ಹೇಳಿಕೊಟ್ಟು ಕೆಲವು ವಿಷಯವನ್ನು ನಮ್ಮ ಹತ್ರವೂ ಕೇಳಿಕೊಂಡು ಅವ್ರು ಹೇಳುದು ಅಂತ ಒಂದು ವಿಷಯ ಉಂಟು. ನಮ್ಮಿಂದ ಸಣ್ಣವರಿಂದಲೂ ಕಲೀಲಿಕ್ಕುಂಟು, ದೊಡ್ಡವರಿಂದಲೂ ಕಲೀಲಿಕ್ಕುಂಟು, ಕೇಳಿದ್ರಲ್ಲಿ ಏನು ತಪ್ಪಿಲ್ಲ. ಇಲ್ಲ, ಅಂತ ಒಂದು ನನ್ನ ಆತ್ಮೀಯ, ಭಾರಿ ಆತ್ಮೀಯ ಕಲಾವಿದ, ನನ್ನ ಯಕ್ಷಗ ರಂಗದ ಹಾಸ್ಯದ ಗುರುಗಳು ಹೌದು. ಈಗ ಯಕ್ಷಗಾನದಲ್ಲಿ ಬೇರೆ ಒಂದು ಕ್ಷೇತ್ರಗಳಲ್ಲಿ ಆಗೋ ರೀತಿ ಇದ್ರಲ್ಲಿ ಕೂಡ ಸಾಕಷ್ಟು ಬದಲಾವಣೆಗಳು ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಇನ್ನಿಟ್ಟಲ್ಲಿ ನೋಡ್ಬೇಕಂತ ಹೇಳಿದ್ರೆ ಹಿಂದೆ ಎಲ್ಲ ಮೇಳಗಳಲ್ಲಿ ಒಂದು ಆತ್ಮೀಯತೆ ಇರ್ತಿತ್ತು, ಅಥವಾ ಒಂದು ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಹೋಗ್ಬೇಕಂತ ಹೇಳಿದ್ರೆ ಅಲ್ಲಿ ಗುಂಪಲ್ಲಿ ಒಟ್ಟಾಗಿರುವಂತಹ ಪರಿಸ್ಥಿತಿ ಬರ್ತಾ ಇತ್ತು, ಒಂದು ಒಗ್ಗಟ್ಟು ಅಂತಿತ್ತು. ಬಟ್ ಇತ್ತೀಚೆಗೆ ಕಲಾವಿದರು ವೇಷ ಮಾಡ್ತಾರೆ, ಹೋಗ್ತಾರೆ, ಈ ಹಿನ್ನೆಲೆಯಲ್ಲಿ ಒಂದು ಪ್ರಸಂಗ ಪ್ರದರ್ಶನ ಆಗ್ಬೇಕಂತ ಹೇಳಿದ್ರೆ, ಸೊ ಕೋಆರ್ಡಿನೇಷನ್ ಕಲಾವಿದರ ಮಧ್ಯೆ ಹೇಗಿರುತ್ತೆ? ನಾನು ಪರ್ಟಿಕ್ಯುಲರ್ ಈಗ ಬಾಚಿಕೆರೆ ಮೇಳದಲ್ಲಿ ಕೇಳ್ಬೇಕಂತ ಹೇಳಿದ್ರೆ ಸಹ ಕಲಾವಿದರ ಜೊತೆ ತಾವು ಹೇಗಿರ್ತೀರಿ, ಹೇಗಿರುತ್ತೆ ಅಲ್ಲಿ ಒಂದು ವಾತಾವರಣ, ಕೋಆರ್ಡಿನೇಷನ್ ಎಲ್ಲ? ಅದು ನೀವು ಹಿಂದಿನ ಕಾಲದಲ್ಲಿ ತಗೊಂಡ್ರೆ ಭಾಗವತ ಅಂತ ಹೇಳಿದ್ರೆ ನಿರ್ದೇಶಕ, ಇಡೀ ತಂಡವನ್ನು ಮುನ್ನಡೆಸುವವನು ಆ ಭಾಗವತ. ಅವಾಗೆಲ್ಲ ಒಬ್ಬರೇ ಭಾಗವತರು ಒಂದು ಪ್ರಸಂಗವನ್ನು ಬೆಳಿಗ್ಗೆವರೆಗೆ ಸುಧಾರಿಸಿದ್ರಂತೆ. ಈಗ ಇಬ್ಬಿಬ್ರು ಭಾಗವತರಿದ್ದಾರೆ, ಅಂದ್ರೆ ಎರಡನೇ ಸತ್ರ ಎರಡು ಗಂಟೆ ನಂತರ ಕೂತುಕೊಳ್ಳುವವರು ಮುಖ್ಯ ಭಾಗವತ ಅಂತ ಲೆಕ್ಕ. ಈಗ ಭಾಗವತರು ಇಲ್ಲದಿದ್ರು, ಈಗ ನಮ್ಮ ಸರಪಾಡಿ ಮೇಳದಲ್ಲಿ ಇಬ್ರು ಭಾಗವತರಿದ್ದಾರೆ, ಇಲ್ಲಿ ನಾವು ಭಾರಿ ಹೊಂದಾಣಿಕೆಯಲ್ಲಿದ್ದೇವೆ. ಸರಪಾಡಿ ಅಂತಲ್ಲ, ನಾನೀಗ ಸರಾಗ ಆಟಕ್ಕೂ ವೆಂಕಿನಾಥೇಶ್ವರಕ್ಕೂ ಹೋಗ್ತೇನೆ, ಆ ಮೇಳದಲ್ಲಿ ಹೊಂದಾಣಿಕೆಯಲ್ಲಿದ್ದೇವೆ. ಒಂದು ಕಥೆಯನ್ನು ಹೇಗೆ ಕೊಂಡು ಹೋಗಬಹುದು, ಅಥವಾ ನಾವು ಮಾಡಿದ್ರಲ್ಲಿ ಏನು ತಪ್ಪು ಉಂಟು, ನಿರ್ದಾಕ್ಷಿಣ್ಯವಾಗಿ ಅವರು ವೇಷ ಮಾಡಿ ಬಂದ ಕೂಡಲೇ ಹೇಳಬೇಕು. ಇನ್ನೊಬ್ಬನ ಕಿವಿಯಲ್ಲಿ ಪಿಸುಗುಟ್ಟಿದ್ರೆ ಈ ಕಲಾವಿದನಿಗೆ ಮತ್ತದು ಏನೋ ಮನಸ್ಸಲ್ಲಿ ಉಳಿತದೆ. ಅದನ್ನು 10 ಜನರ ಎದುರು ಹೇಳಿದ್ರೆ ಭಾರಿ ಒಳ್ಳೇದು, ಯಾಕಂದ್ರೆ ಮುಂದಿನ ಪ್ರದರ್ಶನಕ್ಕೆ ಅವ ತಿದ್ದಿಕೊಳ್ತಾನೆ. ಆ ಒಂದು ಕ್ರಮ ಇಟ್ಟುಕೊಂಡ್ರೆ ಭಾರಿ ಒಳ್ಳೇದು. ಒಂದು ಕತೆಗೆ ಪೂರಕವಾಗಿ ಒಬ್ಬೊಬ್ಬರ ಕಲ್ಪನೆ ಒಂದೊಂದು ತರ ಇರ್ತದೆ ಅಲ್ಲ. 20 ಜನ ಕಲಾವಿದರು ಸೇರುವಾಗ ಬೇರೆ ಪ್ರಸಂಗದ ರೂಪುರೇಷೆ ಬೇರೆ, ಹೆಚ್ಚು ವೈಭವೀಕರಣ ಆಗ್ತದೆ. ಈಗ ಕಲಾವಿದರು ಕಲಾವಿದರ ಮಧ್ಯೆ ಅಸೂಯೆ, ಮತ್ಸರಗಳು, ಈ ರೀತಿಯ ಘಟನೆಗಳು ನಡೀತಾ ಇರುತ್ತಾ ಮೇಳದ ಒಳಗೆ? ಅದು ಇದ್ದ ಮುಂಚಿನಿಂದ ಒಂದು ಯಕ್ಷಗಾನಕ್ಕೆ ಶಾಪ, ಅದು ಹೆಸರಿನ ಗೋಜು ಅಥವಾ ಏನೋ ಒಂದು ಇದ್ದದ್ದೇ. ಆದ್ರೆ ನಾವು ಆ ಗೋಜಿಗೆ ಹೋಗ್ಲಿಕ್ಕಿಲ್ಲ. ನಾನು ಮೊದಲೇ ಹೇಳಿದ್ದೇನೆ, ಅಂದ್ರೆ ನನಗೆ ಇದರಿಂದ ಹೊಟ್ಟೆಪಾಡು ಅಂತ ಇತ್ತು ಒಂದು ಕ್ಷಣ. ಅಂದ್ರೆ ಈಗ ಹೊಟ್ಟೆಪಾಡಿಗೋಸ್ಕರ ನನಗೆ ಯಕ್ಷಗಾನ ಬೇಡ, ನನಗೆ ಹವ್ಯಾಸಕ್ಕೋಸ್ಕರ ಯಕ್ಷಗಾನ ಬೇಕು. ಹಾಗೂ ಒಂದು ವೇಳೆ ನನ್ನಿಂದ ಯಾರಿಗಾದ್ರೂ ಲೋಪ ಆದಲ್ಲಿ ಅಥವಾ ಅಂತ ಮಾತು ಕೇಳಿ ಬಂದಲ್ಲಿ ನಾನು ಮರುಕ್ಷಣ ಮೇಳ ಬಿಡ್ತೇನೆ. ನನಗೆ ಮೇಳ ಬೇಕು ಅಂತಿಲ್ಲ, ನನಗೆ ಸಿಕ್ಕಿದ ಆಟ ಸಾಕು.
ಹಾಗೆ. ಈಗ ಕರಾವಳಿ ಭಾಗ ಬಿಟ್ಟು ಬೇರೆ ಎಲ್ಲೆಲ್ಲ ತಾವು ಪ್ರದರ್ಶನ ನೀಡಿದ್ದೀರಿ, ಬೇರೆ ಯಾವ ಊರುಗಳಲ್ಲಿ ತಮ್ಮ ಯಕ್ಷಗಾನ ಪ್ರದರ್ಶನ ಆಗಿದೆ? ಕರಾವಳಿ ಭಾಗ ಬಿಟ್ಟು ನಿಮ್ಮ ಉಡುಪಿ, ಕುಂದಾಪುರ, ಹೆಬ್ರಿ ಅಥವಾ ಬೊಂಬೈಗಳಲ್ಲಿ, ಈ ಮಳೆಗಾಲದಲ್ಲಿ ಬೊಂಬೈಯಲ್ಲಿ ಆಟ ಸಿಗ್ತದೆ, ಹಾಗೆ ಹೋಗಿದ್ದೇವೆ, ಸುಮಾರು ಕಡೆ ತಿರುಗಾಟ ಮಾಡಿದ್ದೇವೆ. ಓಕೆ, ಈಗ ಬೇರೆ ಬೇರೆ ಬೇಡಗಳಲ್ಲಿ 5 ವರ್ಷ ನೀವು ಏನು ದುಡಿದಿದ್ದೀರಿ ಅಥವಾ ಕಲಾ ಸೇವೆ ಮಾಡಿದ್ದೀರಿ, ಬರೀ ಒಳ್ಳೆ ಅನುಭವಗಳು ಮಾತ್ರ ಇತ್ತ ಅಥವಾ ಕೆಟ್ಟ ಅನುಭವಗಳು ಏನಾದ್ರೂ ಇತ್ತ? ಕೆಟ್ಟ ಅನುಭವಗಳು ಅಂತ ಹೇಳಿದ್ರೆ, ಕೆಲವು ಈಗ ನಾವು ದೂರದ ಊರುಗಳಿಗೆ ಹೋಗುದು, ಅಲ್ಲಿ ವ್ಯವಸ್ಥೆ ಸರಿಕಟ್ಟಿರುವುದಿಲ್ಲ. ಅಂದ್ರೆ ಮೊದಲನೇ ಕಾಲದಲ್ಲಿ ಹೇಗಿತ್ತು ಅಂತ ಹೇಳಿದ್ರೆ, ಅಲ್ಲ ಎಲ್ಲಾ ಕಲಾವಿದರು ಕಷ್ಟಪಟ್ಟವರೇ, ತೀರ ಬಡತನದಲ್ಲಿದ್ದು ಕಷ್ಟಪಟ್ಟವರೇ. ನಾವು ಹೋಗಿ 1.5 ಗಂಟೆ ಆಟಕ್ಕೆಂದು ಹೋಗುದು, ಅಲ್ಲಿ ನಮಗೆ ಲಾಸ್ಟ್ಗೆ 3/4 ಗಂಟೆ ಕೊಡುದು. ಈ ಬ್ಯಾಂಗ್ಳೂರಲ್ಲಿ ಎಲ್ಲ 3/4 ಗಂಟೆ 45 ನಿಮಿಷ ಕೊಡುದು, ಅದರಲ್ಲಿ ನಾವು ಎಂತ ಪ್ರಸಂಗ ಅಂತ ಮಾಡುವ. ಆಗ ನಾವು ಇಲ್ಲಿಂದ ಪ್ರಿಪೇರ್ ಆಗಿಕೊಂಡು ಹೋಗ್ತೇವಲ್ಲ, ಒಂದು ಸಿದ್ಧತೆ ಮಾಡಿಕೊಂಡು ಹೋಗ್ತೇವೆ, ಆಗ ಬೇಸರ ಆಗ್ತದೆ. ಮತ್ತೆ ಅಂತಹ ಬೇಸರದ ಸನ್ನಿವೇಶ ಅಂತ ಯಾವ್ದು ಆಗ್ಲಿಲ್ಲ ನನ್ನ ಲೈಫ್ ಅಲ್ಲಿ, ಇಷ್ಟರವರೆಗೆ ಆಗ್ಲಿಲ್ಲ. ಸೊ ಹಿಂದೆ ನೀವು ಯಕ್ಷಗಾನ ನೋಡಿದಕ್ಕೂ ಈಗಿನ ಯಕ್ಷಗಾನಕ್ಕೆ ಏನು ಬದಲಾವಣೆಗಳು ತಾವು ಗಮನಿಸಿದಾಗೆ? ತುಂಬಾ ವ್ಯತ್ಯಾಸ ಉಂಟು. ಈಗಿನ ಅಂದಿನ ಕಾಲದಲ್ಲಿ ನಾನು ಇಷ್ಟು ಸಣ್ಣದಿರುವಾಗ ಸರಪಾಡಿ ಅಶೋಕಣ್ಣ, ಅಶೋಕ್ ಶೆಟ್ಟರು, ಡಿಮನೋರ್ ಕುಮಾರ್, ಅರುವ, ಇವರೇ ನಮ್ಮ ಸೀತಾರಾಮ್ ಕುಮಾರ್, ಅಂಬಾಪ್ರಸಾದ್ ಪಾತಾಳ, ಸಂಜಯ್ ಅಣ್ಣ, ಇವರೆಲ್ಲ ವೇಷ ಮಾಡುವಾಗ ನಾನು ನನ್ನ ದೋಸ್ತಿಗಳ ಹತ್ರ ಹೇಳುದು, ಒಂದಲ್ಲ ಒಂದ್ ದಿವಸ ನನಗೆ ಅವರೊಟ್ಟಿಗೆ ವೇಷ ಹಾಕಬೇಕು, ಏನೋ ಕಲಾಮಾತೆ ಆಶೀರ್ವಾದ, ನಾನು ಕಳೆದ ವರ್ಷ ಅವರೆಲ್ಲರೊಟ್ಟಿಗೆ ವೇಷ ಹಾಕಿದೆ ಎಲ್ಲರೊಟ್ಟಿಗೆ. ಆದ್ರೆ ಆಗಿನ ಕಾಲಕ್ಕೂ ಈಗಿನ ಕಾಲಕ್ಕೂ ವ್ಯತ್ಯಾಸ ಅಂತ ಹೇಳಿದ್ರೆ, ಈಗ ಯುವ ಕಲಾವಿದರು ಪಳಗ್ತಾ ಇದ್ದಾರೆ. ನನ್ನ ಏಜಿನ ಕೆಲವು ಕಲಾವಿದರು, ನನಗಿಂತ ಕಿರಿಯ ಏಜಿನ ಕಲಾವಿದರು ಅದ್ಭುತವಾಗಿ ಪಳಗ್ತಾ ಇದ್ದಾರೆ. ಆದ್ರೆ ಎಷ್ಟರ ಮಟ್ಟಿಗೆ ಕ್ವಾಲಿಟಿಯನ್ನ ಮೈಂಟೈನ್ ಮಾಡ್ತಾರೆ ಅಂತ ಇನ್ನು ನೋಡ್ಬೇಕು. ಈಗ ಅವರು ನೋಡಿ, ಅವರ ಚಾರ್ಮ್ ನಾವು ಹುಟ್ಟುವುದಕ್ಕಿಂತ ಮುಂಚೆ ಇತ್ತು, ಈಗ ಸಹ ಆ ಚಾರ್ಮ್ ಅನ್ನು ಅವರು ಕ್ವಾಲಿಟಿಯನ್ನು ಉಳಿಸಿಕೊಂಡಿದ್ದಾರೆ. ಖಂಡಿತ ಖಂಡಿತ, ಅದರಲ್ಲಿ ಇರುವುದು ಇನ್ನು ಹೇಗೆ ಅಂತ. ಖಂಡಿತ. ಬಟ್ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಈಗ ಸೋಶಿಯಲ್ ಮೀಡಿಯಾಸ್, ಫೇಸ್ಬುಕ್, ವಾಟ್ಸಪ್ ಎಲ್ಲ ಇರೋದ್ರಿಂದ ಸಾಕಷ್ಟು ಏನು ಪ್ರಚಾರ ಸಿಗ್ತಾ ಇದೆ, ಪ್ರತಿಯೊಬ್ಬ ಕಲಾವಿದರಿಗೆ ಹೆಚ್ಚಿನ ಪ್ರಚಾರ ಸಿಗ್ತಾ ಇದೆ. ಸೊ ಈಗಿನ ಕಲಾವಿದರಿಗೆ ಇನ್ನು ಪಬ್ಲಿಸಿಟಿ ಅನ್ನೋದೇ ಒಂದು ಗೀಳಾಗ್ಬಿಟ್ಟಿದ್ಯಾ ಹೇಗೆ? ಸೊ ಆದ್ರೆ ಹಿಂದೆನೂ ಓಡ್ತಾ ಇದ್ದಾರ ತುಂಬಾ? ಹೇಗೆ ತುಂಬಾ ಆಗಿದೆ ಅಂದ್ರೆ, ಈಗ ನಾಳೆ ನನ್ನದೇ ಒಂದು ನಾಟಕ ಆದರೂ ಕೂಡ ನಾನೇ ನನ್ನನ್ನು ಪ್ರಚಾರ ಮಾಡಿಕೊಂಡು ನನ್ನ ನಾಟಕ ಉಂಟು. ನಾನು ಒಂದು ಲೆಕ್ಕದಲ್ಲಿ ತಪ್ಪು ಅಂತ ಹೇಳುದಿಲ್ಲ, ಇನ್ನೊಂದು ಲೆಕ್ಕದಲ್ಲಿ ಈಗ ಒಬ್ಬ ಕಲಾವಿದನೋ ಅಥವಾ ಒಂದು ಅವನ ಕಲಾಕೃತಿಯೋ ಇನ್ನೊಬ್ಬನ ಬಾಯಿಂದ ಬಂದ್ರೆ ಅದಕ್ಕೊಂದು ಬೆಲೆ. ಈಗ ನಮ್ಮ ಬಾಯಿಂದಲೇ ನಮ್ಮನ್ನು ಹೊಗಳಿಕೊಂಡ್ರೆ ಅದಕ್ಕೆ ಬೆಲೆ ಅಂತ ಸಮಾಜದಲ್ಲಿ ಇರುವುದಿಲ್ಲ. ಅದಕ್ಕೋಸ್ಕರ ಒಂದು ಲೆಕ್ಕದಲ್ಲಿ ಅವರು ಅಂದ್ರೆ ನಮ್ಮ ಟೀಮ್ ಒಂದು ಉಂಟು, ನಮ್ಮನ್ನು ನಾಟಕ ಕೊಡ್ತೇವೆ ಎನ್ನುವ ಒಳ್ಳೆ ಉದ್ದೇಶದಿಂದ ಕೊಟ್ಟಿರಲುಬಹುದು. ಕೆಲವರು ಹಾಗಲ್ಲ, ಅವರನ್ನು ಅವರವರೇ ಇದು ಮಾಡಿದ್ದು ಕೊಟ್ಟಿರಲುಬಹುದು. ಅದಕ್ಕೆ ನಿಮ್ಮ ಈ ಸೋಶಿಯಲ್ ಮೀಡಿಯಾದಲ್ಲಿ ಸಾಧಕ ಸಹ ಇದೆ ಬಾಧಕ ಸಹ ಇದೆ ಅಂತ ಹೇಳುದಕ್ಕೆ ಸುಮಾರು ವಿಚಾರಗಳ ಬಗ್ಗೆ ಮಾತಾಡಿದ್ವಿ. ಇನ್ನು ಮುಂದಿನ ವಿಚಾರ ಏನಂತೇಳಿ, ತಮ್ಮ ಕುಟುಂಬದ ಬಗ್ಗೆ ನಿಮ್ಮ ವಿಚಾರ ಎಲ್ಲ ಮಾತಾಡಿದ್ವಿ. ನಿಮ್ ತಂದೆ ತಾಯಿ ಏನ್ ಮಾಡ್ತಾ ಇದ್ರು, ಇದ್ರ ಬಗ್ಗೆ ನಿಮ್ಮ ಅಜ್ಜಿ ಬಗ್ಗೆ ಕೂಡ ತಾವು ಹೇಳಿದ್ರು, ಹಂಚ್ಕೊಳ್ತೀರಾ ಸ್ವಲ್ಪ? ನನ್ನ ತಂದೆ ರವಿಶಂಕರ್ ಅಂತ ಹೇಳಿ ನಾಯಕ್, ನಮ್ಮದು RSB ಮೂಲ ಸಮುದಾಯ. ತಾಯಿ ಸವಿತಾ ಅಂತ ಹೇಳಿ, ನಮ್ಮ ಅವರಿಗೆ ನಮಗೆ 3 ಮಕ್ಕಳು, ದೊಡ್ಡವ ನಾನು, ನನಗೆ 2 ತಂಗಿ ಅಂದ್ರು, ಸಂಧ್ಯಾ, ಲಕ್ಷ್ಮಿ ಮತ್ತು ಸೌಮ್ಯ ಅಂತ ಹೇಳಿ, ಇಬ್ಬರಿಗೂ ಮದುವೆ ಆಗಿದೆ, ನನಗೆ ಮಾತ್ರ ಆಗ್ಲಿಕ್ಕೆ ಬಾಕಿ. ಈಗ ಪ್ರಸಕ್ತ ನಾನು ಅಜ್ಜಿ ಅಪ್ಪ ಅಮ್ಮ ಮನೆಯಲ್ಲಿ ಇದ್ದೇನೆ. ಸೊ ತಮಗೆ ಫಿಮೇಲ್ ಫ್ಯಾನ್ಸ್ ಅಥವಾ ಕ್ರಶ್, ನಿಮಗೆ ಕ್ರಶ್ ಇರುವಂತ ಹುಡುಗಿರು ಯಾರಾದ್ರೂ ಇದ್ರ ಬಗ್ಗೆ? ಇಲ್ಲಪ್ಪ, ಹಾಗೇನಿಲ್ಲ. ಬಟ್ ಹೆವಿ ನನ್ನ ಇತ್ತೀಚೆಗೆ ವಿಜಿತ್ ಕುಮಾರ್, ಆಕಾಶ್ ಶೆಟ್ಟಿ, ಆಕಾಶ್ ಭವನ ವಿಜಿತ್ ಕುಮಾರ್ ಶೆಟ್ಟಿ ಅವರು ಬರೆದ ಮಹಿಮೆದ ಮಂತ್ರ ದೇವತೆ ಅಂತ ಪ್ರಸಂಗ ಉಂಟು, ಒಳ್ಳೆ ಟಾಪ್ ಇಟ್ಟು 1800 ಪ್ರದರ್ಶನ ನಮ್ ಕಲಿತದ್ದು ನನಗೆ ಇತ್ತೀಚೆಗೆ ಸಿಕ್ಕಿದ್ದು. ಅದರಲ್ಲಿ ಕುಡುಕನವರು ಉಂಟು, ಅದೀಗ ಫೇಸ್ಬುಕ್ ಅಲ್ಲಿ ತುಂಬಾ ಮೀಡಿಯಾಗಳಲ್ಲಿ ಓಡಾಡ್ತಾ ಉಂಟು. ಆ ಕುಡುಕನ ರೋಲ್ ನನಗೆ ತುಂಬಾ ಇದು ಮಾಡಿಕೊಟ್ಟಿತ್ತು. ಅದರ ನಂತರ ಮೆಸೇಜ್ಗಳೆಲ್ಲ ಬರ್ಲಿಕ್ಕೆ ಸ್ಟಾರ್ಟ್ ಆಗ, ಬಟ್ ನಮಗೆ ಟೈಮ್ ಇರುದಿಲ್ಲ, ನಾವು ಓಪನ್ ಆಗಿ ಬರೆದು ಬಿಡುದು, ಹೇಳಿ ಬಿಡುದು. ಈಗ ಇದರ ಮುಖಾಂತರ ಆದ್ರೂ ಗೊತ್ತಾಗ್ತದೆ, ಅಂದ್ರೆ ನಮಗೆ ಹಗಲು ಕೆಲಸ ಇರ್ತದೆ, ರಾತ್ರಿ ಆಟ ಇರ್ತದೆ, ಇದನ್ನು ಒತ್ತಲಿಕ್ಕೆ ಟೈಮ್ ಇರುದಿಲ್ಲ ಫ್ರೀ. ಹಾಗೆ ಓಕೆ, ಸುಮಾರು ವಿಚಾರಗಳ ಬಗ್ಗೆ ಹಂಚ್ಕೊಂಡ್ರಿ. ಕೊನೆಯದಾಗಿ, ಈಗ ನೀವು ನಿರ್ದೇಶಕರು ಹೌದು, ನಾಟಕ ನಿರ್ದೇಶಕರು ಹೌದು, ಯಕ್ಷಗಾನ ಕಲಾವಿದ್ರು, ನಾಟಕಕಾರರು ಎಲ್ಲಾನು ಹೌದು. ಸೊ ಸಾಧನೆಯ ಹಾದಿಯಲ್ಲಿದ್ದೀರಿ, ಬಟ್ ಸಾಧನೆಯ ಹಾದಿ ಇನ್ನು ಕೂಡ ತುಂಬಾ ದೂರ ಇದೆ ಅಂತಾನೆ ಹೇಳ್ಬೋದು. ಈಗ ಮಾಡಿದ್ದೀರಿ, ಒಂದಷ್ಟು ಸಾಧನೆಗಳನ್ನ ಮಾಡಿದ್ದೀರಿ, ಮುಂದೆ ತಮ್ಮ ದೊಡ್ಡ ಡ್ರೀಮ್ ಏನಿದೆ, ಏನಾಗ್ಬೇಕು? ನಾನು ಸಾಧನೆ ಮಾಡಿದ್ದೇನೆ ಅಂತ ಹೇಳಿದ್ರೆ ನಾನು ಒಪ್ಪಿಕೊಳ್ಳುದಿಲ್ಲ. ಯಾಕಂತ ಹೇಳಿದ್ರೆ, ನಾವು ಎಲ್ಲಿಯೋ ಒಂದು ಅದಕ್ಕೊಂದು ಮಾತು ಹೇಳ್ತೇನೆ, ಒಂದು ಮೋಡ ಕರಗಬೇಕು ಅಂತ ಹೇಳಿದ್ರೆ ಗಾಳಿ ಬರಬೇಕಂತ. ಆ ಗಾಳಿ ಬಂದಾಗ ಒಂದು ಬಿಂದು ಸಮುದ್ರಕ್ಕೆ ಬೀಳ್ಬೇಕು, ಅದು ಪುಣ್ಯದ ನೀರು ಅಂತ ಲೆಕ್ಕ. ಗಾಳಿ ಜಾಸ್ತಿ ಬೀಸಿದ್ರೆ ಈ ಬಿಂದು ಮಾಯ ಆಗ್ತದೆ, ಹಾಗೆ ನಾವು ಅಲ್ಲಿಂದ ಬೀಳ್ತಾ ಇದ್ದೇವೆ.
ಗಾಳಿ ಎಲ್ಲಿಯಾದ್ರೂ ಜಾಸ್ತಿ ಬೀಸಿದ್ರೆ ಮಾಯ ಆಗಬಹುದು ಅಲ್ಲ, ಅದು ಕಲಾವಿದನ ಉದ್ದೇಶ ಹಾಗೆ ಇರಬೇಕು. ಸಾಧನೆ ಮಾಡ್ಲಿಲ್ಲ ಅಂತ ಹೇಳುದು, ನಾನು ಯಾರು ಕೇಳಿದ್ರು ನಾನು ಸಾಧನೆ ಮಾಡ್ಲಿಲ್ಲ, ಮಾಡುವುದಕ್ಕಿದೆ. ನನ್ನ ಡ್ರೀಮ್ ಅಂತ ಹೇಳಿದ್ರೆ, ನಾನು ನಾಟಕ ಬರಿಬೇಕು ಎನ್ನುವ ಕನಸು ಆಯ್ತು, ಯಕ್ಷಗಾನ ಕಲಾವಿದ ಆಗಬೇಕು, ಮೇಳದಲ್ಲಿ ತಿರುಗಾಡಬೇಕು, ಎಲ್ಲಾ ಕನಸು ಹಂಚಿಕೊಂಡ ಎಲ್ಲಾ ಕನಸು ನನಸಾಯ್ತು. ಆದ್ರೆ ನನಗೊಂದು ಆಸೆ ಇತ್ತು, ನಾವು ಆ ಟೈಮಲ್ಲಿ ತುಂಬಾ ಕಷ್ಟಪಟ್ಟಿದ್ದೇವೆ. ಒಂದು ಯಕ್ಷಗಾನ ಕಲಿಬೇಕಿದ್ರೆ ಸರಿಯಾದ ವ್ಯವಸ್ಥೆ ಇರಲಿಲ್ಲ, ಅಥವಾ ನಾಟಕ ಕಲಿಬೇಕಾದ್ರೆ ವ್ಯವಸ್ಥೆ ಇರಲಿಲ್ಲ. ಅಂತಹ ಒಂದು ರಂಗಮಂದಿರವನ್ನು ಪುತ್ತೂರಲ್ಲಿ ಒಂದು ಮಾಡಬೇಕು ಅಂತ ಒಂದು ದೊಡ್ಡ ಆಸೆ, ಸಣ್ಣ ಸಣ್ಣ ಮಕ್ಕಳಿಗೆ ಇಂಟ್ರೆಸ್ಟ್ ಇರುವವರಿಗೆ. ಅದು ಫ್ರೀ ಎಜುಕೇಶನ್, ನಾವು ಡೊನೇಷನ್ ಬಾಕಿಯಿಂದ ಮಾಡಿ ಒಂದು ರಂಗಭೂಮಿಯ ಹಾಗೆ, ರಂಗಾಯಣದ ಹಾಗೆ, ಮೈಸೂರಿನ ಹಾಗೆ ಏನಾದ್ರೂ ಒಂದು ಮಾಡಿ ನಾವು ಸಾವಿರಕ್ಕಿಂತ ಮುಂಚೆ ಅದನ್ನೊಂದು ಮಾಡಬೇಕು ಅಂತ ಉಂಟು ಪುತ್ತೂರಲ್ಲಿ. ಹಾಗೆ ಖಂಡಿತವಾಗಿ ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ, ನಿಮ್ಮ ಕನಸುಗಳು ನನಸಾಗಲಿ. ಅದೇ ರೀತಿ ಈ ಉತ್ಸಾಹ ಖಂಡಿತ ಯಾವತ್ತು ಬತ್ತಬಾರ್ದು, ನಿಮ್ಮ ಫ್ಯೂಚರ್ ಚೆನ್ನಾಗಿರ್ಲಿ. ಆಲ್ ದಿ ಬೆಸ್ಟ್ ಅಂಡ್ ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು, ಧನ್ಯವಾದ. ವೀಕ್ಷಕರೇ, ನೋಡಿದ್ರಲ್ಲ ಇವತ್ತಿನ ಯಕ್ಷೋತ್ಸವ ಕಾರ್ಯಕ್ರಮದಲ್ಲಿ ಸುಬ್ಬು ಸಾಂಟ್ಯಾರ್ ಅವರು ಅವರ ದೊಡ್ಡ ದೊಡ್ಡ ಕನಸುಗಳನ್ನ ಹಂಚಿಕೊಂಡ್ರು, ಹಾಗೆಯೇ 5 ವರ್ಷದ ಯಕ್ಷ ಜೀವನದ ಒಂದಷ್ಟು ಸ್ವಾರಸ್ಯಪೂರ್ಣ ಘಟನೆಗಳನ್ನ ನಮ್ಮ ಜೊತೆ ಹಂಚಿಕೊಂಡ್ರು. ಬಹುಶಃ ಈ ಕಾರ್ಯಕ್ರಮ ನೀವು ಕೂಡ ಇಷ್ಟಪಟ್ಟಿರ್ತೀರಿ ಅನ್ಕೊಳ್ತೀನಿ. ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಸಮಗ್ರ ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ ನಮ್ಮ ಕುಡ್ಲ 24x7, ಇದು ವಿಶ್ವಾಸದ ಪ್ರತಿಬಿಂಬ.